ನಮ್ಮೂರಾಗೊಬ್ನವ್ನಿ ಬಿಳಿಯಣ್ಣು ಅವನ್ ಮನ್ಸು ಮಾತ್ರ ಕರಿದಣ್ಣು ನಮ್ಮೂರಾಗ ಇನ್ನೊಬ್ಬ ಕರಿಯಣ್ಣು ಅವನ್ ಮನ್ಸು ಮಾತ್ರ ಬಿಳಿದಣ್ಣು ಅದೇ ಕಂಡ್ರವ ನಮ್ಮ ಊರ್ನಾಗೆ ಶಾರಿ ಅಂತ ಒಬ್ಬಳವಳೆ ಪಾಪ ಅವಳಿಗೂ ಇದೇ ವಯಸ್ಸಿನಾಗೆ ಗಂಡ ಅಯ್ಯೋ ಇವ್ರ ಹಾಗಲ್ಲಪ್ಪ ಅಣಿಯ ಕುಂಕುಮ ಇಲ್ಲ ಜುಟ್ಟೆಲ್ಲ ಕಟ್ರೆ ಮದುವೆ ಆಗೋದಕ್ಕಿಂತ ಮುಂಚೆನೆ ಗಂಡ ಕೊಟ್ಟಕಂದು ಬಿಟ್ಟ ಹಂಗಂದ್ರೇನವ್ವ ಬಾಯಿ ಮುಚ್ಚು ಅಂತಂದ್ರು ಓ ಬಾಯಿ ಮುಚ್ಚು ಅಂದ್ರ ಸರಿ ಕಂಡ್ರವ ಅವ ಒಂದ್ ಸರಿ ಕಳಿ ಹಂಗೆ ಈ ಊರ ಯಾರ ಮನೆಗೆ ಹೋಗ್ಬೇಕು ತಾವು ಇವ್ರು ಕೇಳವ್ರು ಯಾರು ದಿಕ್ಕಿಲ್ಲ ಅಂತ ಕಾಣ್ತಾ ಇದ್ರು ಅದೇ ಒಂದು ತರ್ಕಲಿ ಹಂಗೆ ಅಂದೆ ಯಾವ್ದೋ ಒಂದ್ ಬಾರ ತಳ್ರಲ್ಲ ದೂರದಿಂದ ಮೋಟ್ರ್ ಬಂತು ಬಂತು ನಾನು ಬಂದ ನೀನು ಬಂದ ಅವನು ಬಂದ ಅವರು ಬಂತು ದೂರದಿಂದ ನಾನು ನಮ್ ಗಾಡಿ ನಮ್ ಸಂಗಡಿಗಾರರೆಲ್ಲ ಸೇರ್ಕೊಂಡು ನಿಮ್ ಮೋಟ್ರ್ ಎಳ್ದಾಕ್ಬಿಟ್ಟು ಈಗ ನೀವೆಲ್ಲೋಯ್ತೀರಿ ಅಂತ ಕೇಳಿದ್ರೆ ನಿಮ್ಗೆಲ್ಲ ಕೋಪ ಬತ್ತೈತೆ ಬನ್ನಿ ನಮ್ಮ ಮನೆಗೆ ಹೋಗವ ಒಂದೊಂದ್ ಎಳ್ನೀರ್ ಕುಡ್ಕೊಂಡು ಹೋಗೋರಂತೆ ಎಲ್ಲಾದ್ರೂ ಉಂಟಾ ಹೊರಗಿನಿಂದ ಬಂದವ್ರಿಗೆ ಉಪಹಾರ ಮಾಡ್ಬೇಕಾದ್ದು ನಮ್ ಧರ್ಮ ಯಂಗ್ಸ್ಟರ್ಗೆ ಅಲ್ಲ ಗಂಡಸರಿಗೂ ಸರಿ ಬನ್ರೆ ನಡೀಪ ನಡೀರಿ ನಮ್ ರಂಗನ್ ಮಾವ ಹೇಳ್ಕೊಡು ಗುರು ಸಿಗ್ಲಿಲ್ವಾ ಹೌದಾ ಓಹೋ ಈ ಕೋಟು ಇಜಾರ ಬೂಟಿ ತಾಯಿ ಇದನ್ನೆಲ್ಲ ಹಾಕೊಂಡಿದ್ರೆ ಅದ ಹೆಂಗಣ್ಣ ಗುರ್ತಿದ್ಯದು ಅಲ್ಲ ಕಣ್ ಮಾವಯ್ಯ ನೀ ಬೊಂಬಾಯಿಗೆ ಹೋಗಿ 10-12 ವರ್ಷ ಆಯ್ತಲ್ಲ ಒಂದ್ಕಿತ
ಒಂದೇ ಒಂದು ಕಿತ ಈ ನಿನ್ನ ಮಕ್ಕಳ ಈ ಕಡೆ ತೋರಿಸಬಾರ್ದಾಗಿತ್ತ ನೋಡಮ್ಮ ದೊಡ್ಡ ಬಿಸಿನೆಸ್ ಎಂತದ್ದು ವ್ಯಾಪಾರ ಕಣಯ್ಯ ವ್ಯಾಪಾರ ವ್ಯಾಪಾರ ನಾನು ಈಗ ಮುಂಬೈ ಬಿಟ್ಬಿಟ್ಟು ಬೆಂಗಳೂರು ಬಂದಿದ್ದೀನಿ ಇನ್ಮೇಲೆ ಅಲ್ಲೇ ಇರೋದು ನಾನು ಬೇಸಾಗೋಯ್ತು ಬಿಡು ಮಾವಯ್ಯ ಯಂಗು ನಿನ್ನ ಮನೆ ಮಠ ಜಮೀನು ಎಲ್ಲ ಇಲ್ಲೇ ಐತೆ ಸೀಬಯ್ಯ ಬೋ ಪಸಂದಾಗಿ ನೋಡ್ಕತ್ತಾವನಿ ಅತ್ತರಿ ಈಗ ಯಾರು ಬರ್ತೇನೆಯ ಯಾಕೆ ನಾಲ್ಕು ಜನ ಈ ಜನ ಅಂದ್ರೆ ಯಾರು ಇಲ್ಲೇ ಇವಳು ಕಣೆ ಇವರ ಗೊತ್ತಾಯ್ಕಿಲ್ಲ ಏನಮ್ಮ ರಾಜನ್ ಗುರ್ತು ನಿನಗೂ ಸಿಗ್ಲಿಲ್ವೇ ರಾಜ ರಾಜನ ಇವಳು ನನ್ನ ಮಗಳು ಮಲ್ಲಿಕಯ್ಯ ಏನ ಇವಳ ಮಲ್ಲಿಯ ಓಹೋ ಯಾ ಪಾರ್ಟಿ ಏಟುತ್ತಾ ಬೆಳೆದು ಬಿಟ್ಟವಳ ಮಾವಯ್ಯ ಇವಳೊಂದ್ ಚೋಟುತ್ತಾ ನಾನೊಂದ್ ಈಟುತ್ತಾ ಇದ್ದಾಗ ನಾನು ನೋಡಿದ್ದು ಓಹೋ ಪಸಂದಾಗಿ ಬೆಳೆದಿದ್ದೀಯ ಮಲ್ಲಿ ಯಾಗೂ ಎಲ್ರು ಬಂದಿದ್ದೀರಿ ಮನೆ ಒಳಗೆ ಕೂತ್ಕೊಂಡಿರಿ ನಾನು ಹೋಗಿ ಒಂದು ಎಣ್ಣೀರು ತಗೊಂಡ್ಬರ್ತೀನಿ ಎತ್ತದ ಬಾತ ಅಯ್ಯಯ್ಯ ಈ ಊರ್ನಾಗ ಬಾತ್ ಸಿಕ್ಕಾಗಿಲ್ಲ ಕೋಲ್ಗಳು ಬೇಕಾದಷ್ಟ ರಾಜ ಬಾತ್ ಅಂದ್ರೆ ಸ್ನಾನ ಆಹಾ ಸ್ನಾನವಾ ಅದ್ ಹೆಂಗೋ ನಂಗೆ ಗೊತ್ತಾಯ್ಕಿಲ್ಲ ಮತ್ತೆ ನಡೀರಿ ಸ್ನಾನ ಮಾಡಿ ಮಾಡಿ ನಡೀರಿ ಎಲ್ಲ ಕೂತ್ಕೊಳ್ಳಿ ನಾವು ಹೋಗಿ ಎಳ್ನೀರು ತಗೊಂಡ್ ಬನ್ನಿ ಬರ್ಲಮ್ಮ ಅವಯ್ಯ ತಂದಾಗಿದ್ದೀಯಲ್ಲಿ ಬಾರ ನೋಡಮ್ಮ ಸೀಬೆಯ ಬಂದು ಕರ್ಕೊಂಡು ಹೋಗ್ತಾನೆ ನೀವೆಲ್ಲ ಮನೇಲೇ ಇರಿ ಸರಿಪ್ಪ ಊರ್ನಗಾರು ನಮ್ಮ ದೊಡ್ಡ ಚಿಕ್ಕಪ್ಪನ ಮಕ್ಕಳು ಅನ್ನಲ್ಲ ಸ್ವಂತ ಅಂತಂದಿರು ಅಂತಾರೆ ವೆರಿ ಗುಡ್ ವೆರಿ ಗುಡ್ ಹಾಗಿರ್ಬೇಕು ನೋಡು ಅಷ್ಟಲ್ದ ಏನ್ ಮಾವಯ್ಯ ಚಿಕ್ಕಪ್ಪನ ಅಕ್ಕಂತ ಜಗಳ ಮಾಡ್ಕೊಂಡು ಪಾನ್ ಮಾಡ್ಕೊಂಡು ಕುಡಿಯೋದ್ರಾಗು ಜೂಜನಾಗು ಆಸ್ತಿ ಕಳ್ಕೊಂಡು ಆಮೇಲೆ ಕಣ್ಣು ಮುಚ್ಕೊಂಬಿಟ್ಟ ರಾಜನ್ ಪಾಲ್ ಉಳಿದಿದ್ದು ಮೂರ್ನಾಲ್ಕು ಎಕರೆ ಬಂದ್ರು ಅದ್ರಾಗ ಹೆಂಗ್ ಬೇಸಾಯ ಮಾಡಕ್ಕಾಯ್ತದೆ ಅದಕ್ಕೆ ರಾಜನ್ ಚಿಕ್ಕವನು ನನ್ ಮನೆಗೆ ಇಟ್ಕೊಂಡಿವಿನಿ ನಮ್ಮೊಂದಿಗೆ ಇಬ್ರು ಕಷ್ಟಪಟ್ಟು ದುಡಿತೀವಿ ನಂಗೆ ಸ್ವಂತ ಅತ್ತೆ ಸೇವನಾರ ಮಾಡೋ ಭಾಗ್ಯ ಇಲ್ಲ ಈ ಅತ್ತೆ ಸೇವನಾರ ಮಾಡೋ ಭಾಗ್ಯ ಸಿಕ್ಕೈತೆ ತಗಳಿ ಮಾಯ ಒಳ್ಳೆಯ ಮಾತು ತುಂಬಾ ಸಂತೋಷ ರೂಪಾಯಿ ಭೋಗ್ಯ ಹೆಂಗ ಹಾಕಿಸ್ಕೊಳಕಾಯ್ತದೆ ನ್ಯಾಯ ಬೇಡವಾ ನ್ಯಾಯನ ಮನೆ ಅದ್ರ ಹೆಸರಾದ್ರೂ ಬೇಡವಾ ತುಂಬಾ ಕಷ್ಟ ಇದ್ದಾವ ಮಲ್ಲಣ್ಣವರ ಅಯ್ಯೋ ಪಾಪ ನಿಮ್ಮಂತ ಕಷ್ಟದಲ್ಲಿರೋರಿಗೆ ನಾವು ಸಹಾಯ ಮಾಡೋದೇ ನನ್ನ ಧರ್ಮ ಕಣಪ್ಪ ಆದ್ರೆ ನೋಡು ನಾನು ಇನ್ನೂವರೆಗೂ ಉಳಿಸಿರೋದು ನೂರು ರೂಪಾಯಿ ಬಾಳೋದಕ್ಕೆ 150 ರೂಪಾಯಿ ಕೂಡ ತಯಾರಾಗಿವ್ನಿ ಇಷ್ಟು ಕಷ್ಟವು ಸರಿರಾ ರುಜು ಹಾಕಕ್ ಬರ್ತದೋ ನಮ್ಗೆಲ್ ಬರ್ಬೇಕ್ರ ಎಬ್ಬಟ್ಟೋತ್ತೇನೆ ನಿಮ್ ಮೆಡಗೆ ಎದ್ಬಿಟ್ಟ ಮೇಲೆ ಕಣಪ್ಪ ನಾವೆಲ್ಲ ನಿಂತಿರೋದು ಇದನ್ ಗಟ್ಟಿಯಾಗಿ ಬಡಿಕಳಿ ಇದು ಗಟ್ಟಿ ಆಗಿದ್ರೆ ನಾನು ಗಟ್ಟಿ ಇಲ್ಲೇ ಕುಂತ್ಕೊಂಡಿರಿ ಖಾಜ್ಗಾತೆ ತಗೊಂಡ್ಬಂದು ಬಿಡ್ತೀನಿ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟಿನಿ
ಅಲ್ಲ ಬೊಂಬಾಯಲ್ಲಿ ಇದ್ದೋಳು ಈಗ ಬೆಂಗಳೂರು ದೊಡ್ಡ ಬಂಗ್ಲೆಯಲ್ಲಿ ಇರೋಳು ಹುಟ್ಟಿದ ಮನೆ ಹುಟ್ಟಿದ ಕಡೆ ಮರೆಯಕ್ಕದು ನೀನು ಬಿಎಸ್ಸಿ ಅಗ್ರಿಕಲ್ಚರ್ ಅಲ್ಲಿ ರ್ಯಾಂಕ್ ತಗೊಳ್ಳೋದು ಸಾಧ್ಯವಾಯ್ತು ಮಾತಿರ್ಲಿ ಮೊದಲು ಬಾ ಸ್ನಾನ ಮಾಡಬೇಕು ಪಾಪ ಎಣ್ಣೈಕ ಪಟ್ಟಣದಿಂದ ಬಂದವೇ ನೀವು ಹೋಯ್ತೀರಿ ನಾ ಬತ್ತೀನಿ ದರಣ ನಿಮ್ಮ ಮಲ್ಲಣ್ಣ ಗೊತ್ತಿ ಹಂಗಂಗೇನೆ ಲೇ ಗೊತ್ತಿದೆ ಕಣ ಹೋಗ್ರಲ್ಲಿ ದೇವ್ ಒಳ್ಳೇದು ಮಾಡಿ ಸರಿಯಾಗಿ 150 ರೂಪಾಯಿ ಅದು ರಾಜಣ್ಣ ಯಾವಾಗ ಬಂದ್ಬಿಟ್ಟಿ ಇಲ್ನೋಡ್ರಪ್ಪ ನಿನ್ ಗೊತ್ತಲ್ಲ ನಮ್ ದೊಡ್ಡಪ್ಪನ ಮಗಳು ಲಕ್ಷ್ಮಿನ ಇವ್ರ ಅಣ್ಣನಿಗೆ ಬಾರಿ ಒಳ್ಳೆ ಬಾರಿ ಒಳ್ಳೆ ಹುಡುಗ ಇಂಥವನ್ನ ಆಗಲೊತ್ತಲ್ಲ ದೀಪ ಹಾಕೊಂಡು ಸಿಕ್ಕಲ್ಲ ದೀಪ ಹಾಕೊಂಡು ಹುಡುಕ್ಬೇಕ ದೀಪ ಹಾಕೊಂಡು ಸತ್ತವಾಗಲಿ ಮಾಲಿಶ್ ಮಾಡ್ತಾ ಇದ್ದೆಯಾ ನನ್ನ ಏ ಸರಿಯಾಗಿ ಬರ್ತಿದ್ದೀನಿ ನಾನು ಏ ನಾ ಓದ್ಬಿಡ್ತೀನಿ ಅಂತ ಮೋಡಿ ಅಕ್ಷರದಾಗ ಬರ್ದಿದ್ದೀಯನಲ್ಲಿ ಹೊಚ್ಚು ಬಿಡ್ತೀನಿ ಹಂಗೆ ಹಿಡ್ಕೊಂಡಿನಲ್ಲಿ ಹಚ್ಚ ಹಾಕ್ಬೇಕಾ ಹಚ್ಚ ಏನಪ್ಪ ಮಾಡಿದ ಸಿಬ್ಬಣ್ಣವ್ರ ಇಲ್ಲಿ ಬನ್ನಿ ಬನ್ನಿ ಇದು ಸಿಬೋದಿ ಸಣ್ಣ ಸಾವಿರದ ಸಾವಿರಕ್ಕೆ ಬರ್ಸವನ ಅಲ್ಲ ಇಸ್ವಿ ಇಸ್ವಿ ಇದು ಮತ್ತೆ ಹೇಳ್ತೇವೆ ಬರ್ಸವನ ಮುನ್ನೂರು ರೂಪಾಯಿ ತಕ್ಕೊಂಡು ಏನಲ್ಲಿ 150 ಕೊಟ್ಟು 300 ಬರ್ಸ್ಕೊಂಡಿದ್ದೀಯಾ ಕೈ ತೆಪ್ಪ ಮಾಡೈದಂತೆ ಅವ್ನ್ ಮಾಡಿಲ್ಲ ಹಂಗಾದ್ರೆ ಕೈಲೆ ಕಟ್ಟ ಇವ್ನ ಅನ್ಯಾಯವ ದೊಡ್ಡಗೊಳ್ರಿ ತಿಳಿಸಿ ದಂಡ ಹಾಕ್ಸ್ಬಿಡು ಹಂಗ್ ಮಾಡಿ ಏನು ಹಂಗ್ ಮಾಡವ್ರು 150 ಕಾಗ್ಯ ಬರ್ಕೊಳ್ಳಿ ಬರ್ಸ್ಕೊಟ್ಟಿ ಬರ್ಸ್ಕೊಟ್ಟಿ ಇಲ್ದೆ ಹೋದ್ರೆ ಇನ್ನೊಂದು ಸಲ ನೀನ್ ಹಿಂಗ್ ಮಾಡು ಇಲ್ಲ ನನ್ ಕೈ ಸಿಕ್ಕು ನಿನ್ನ ಶಿವ ಅನ್ನಿಸ್ಬಿಡ್ತೀನಿ ನೋಡಿ ಬರ್ಲಿ ನಾನು ಹೇಗೋ ದೊಡ್ಡ ಗಂಡಸರು ಕಣ್ಣ ನೀವು ನಾನು ಹೋಗ್ತೀನಿ ನೋಡಿ ಇವಾಗ ಯಾಕೋ ನಂಗೂ ಓದಿಸಿ ಹಂಗೆ ಆಯ್ತದೆ ಕಣ್ಣ ನಾಚಿಕೆ ಗಂಡಸು ಗಂಡಸು ಅಂತ ನಂಗೆ ಹೇಳ್ದೆ ಲೇ ಏನ ಈಗ ಹೋಗ್ತೀನಿ ನೋಡಿ ಇವಾಗ ಎಲ್ರು ಮೊದ್ದು ಒಂದೊಂದು ಎಣ್ಣೀರ್ ಕುಡಿಯಿರಿ ಅಯ್ಯೋ ನಾ ಬಂದಿದೆ ಬಚ್ಚಿ ಬಚ್ಚ ಏನ್ ಇಟ್ಕೊಂಡಿದ್ದೀರ
ನಂಗ್ ಪ್ರೀತಿ ತೋರಿಸಿರೋಕೇನೆ ಮತ್ತೆ ದಂಧನ್ ದುಡಿತಾ ಅನ್ನೋ ಮಲ್ದಾಗೆ ನಂಗಂತೂ ಮೈದಸ್ ದುಡಿಯಕ್ ಹಾಕಿಲ್ಲ. ನಂಗ್ ಪ್ರೀತಿ ತೋರಿಸಿ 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 ನಾನು ತೋರಿಸ್ತಾ ಇದ್ನಲ್ಲ ಆ ಮುಕ್ಕಿ ಕೈ ತೋರಿಸ್ಕೊಳಕ್ಕೆ. ಆ ಜ್ಯೋತೇಂದ್ರೆ जमीन अदावने तुम्बा बीड़बिटे इन अगदिट बंद लक्ष्मी लक्ष्मी ओहोलबिटन बाबा निम् राजा ಅವನು ನನ್ನ ವ್ಯಾಪಾರನೆಲ್ಲ ಕುಲಗಡಿಸ್ಬಿಟ್ಟು ಈ ಊರಿನಿಂದ ಓಡಿಸಕ್ ಮಾಡವನೆ ಹಂಗೆ ನಾನು ನಿಮಗೂ ನನ್ನಂಗ ಏನಾರು ಮಾಡ್ಬಿಟ್ಟಾನ ಅಂತ ಏನು ರಾಜಾ ಏನು ನಿನ್ನ ಗಲಾಟೆ ಹಾ ಮನಣ್ಣ ಯಾವ ಬಂದೆ ಏನು ಸಮಸಾರ ಮಸ್ತ್ ಆಗೈತೆ ನಿಮ್ಮ ತಮ್ಮನ ವಿಷಯ ಊರಿನಲ್ಲೆಲ್ಲ ಇದೇ ವಿಚಾರ ಆಗೈತೆ ಸಿಕ್ ತೋರ್ತವೆಲ್ಲ ಜಗಳ ಆಡ್ತಾನೆ ಬಾವ ನಿನ್ನ ಕೆಟ್ಟ ಹೆಸರು ಬಂದ್ಬಿಡ್ತದೆ ಸುಮ್ ಈಗ ಹಾಕಿ ಕಟ್ಟಬಿಡು ಅರೆ ಅರೆ ಕರೆಕ್ಟ್ ಐತೆ ನಾನು ಬೇಕು स्वामी ಬರ್ತೀನಿ ರಾಜಾ ನನಗೂ ಹಳ್ಳಿಗೆ ಬಂದಿರಬೇಕು ಅಂತ ಆಸೆ ಇದೆ ಅಕ್ಕರಿ ನೀನು ಯಾಕೆ ಒಂದಸಲ ಬೆಂಗಳೂರಿಗೆ ಬರಬಾರದು ಬರ್ತೀನಿ ಮಲ್ಲಿ ನನಗೂ ಅಲ್ಲಿಗೆ ಬರಬೇಕು ಅಂತ ತುಂಬಾ ಆಸೆ ಇದೆ ಖಂಡಿತ ಬರ್ತೀಯಾ ಬರ್ತೀನಿ ಬರಬೇಕು ಬರಲಾ ಸರಿ ಬೈರಿನ ಜಾಗ ತೋರಿಸು ನಡಿ ಯಾಕ ಬುದ್ಧಿ ಅವನೇನ್ ಮಾಡ್ದ ಹೇಳಿಸ್ ಮಾಡು ನಡಿ ಸರಿ ಬುದ್ಧಿ ಗೌರಿ ನಿನ್ ಮನೆಗೆ ಹೋಗು ಬನ್ನಿ ನಮ್ಮ ಅದೃಷ್ಟ ಬೈರನೇ ಕಳ್ಳಬಟ್ಟಿಯಲ್ಲಿರ್ತಾನೆ ಅಂತ ನಾನೇ ಬೇರೆಯವರ ಹೆಸರನ್ನ ಪೊಲೀಸ್ನವರು ಬರೆದು ಹಾಕಿಬಿಟ್ಟಿದ್ದೆ ಈಗ ರಾಜನೇ ಇದೆಲ್ಲ ಮಾತಾನೆ ಅಂತ ಬೈರನ್ ಎತ್ತ ಕಟ್ಟಕ್ಕೆ ಈಗ ರಾಜನೇ ಪೊಲೀಸ್ನವರು ಸೋರಿಸ್ತಾನೆ ಆ ರಾಜನಿಗೆ ಬುದ್ಧಿ ಕಲಿಸಬೇಕಾದ್ರೆ ಬೈರನೇ ಸರಿ ಬೈರನ್ನ ಪೊಲೀಸ್ನವರು ಹೇಳ್ಕೊಂಡು ಹೋಗ್ತಾರೆ ಅಲ್ಲಿಂದ ಬಂದ ಮೇಲೆ ರಾಜನ ಮೇಲೆ ತಿರುಗಿ ಬೀಳ್ತಾನೆ ಒದ್ದು ಹಾಕಿಬಿಡ್ತಾನೆ ಆಮೇಲೆ ರಾಜ ಎದ್ರಕೊಂಡು ಊರು ಬಿಟ್ಟು ಹೊರಟು ಹೋಗ್ತಾನೆ ಆಮೇಲೆ ನಮ್ಮ ಕೆಲಸ ಸರಿ ಬೈರ ಅಂದ್ರೆ ಭಯಂಕರ
ಬರ್ತೀಯ ಇಲ್ವೋ? ನೀನ್ ಬರೀ ರೌಡಿ ಅನ್ಕೊಂಡಿದ್ದೆ, ಈ ವ್ಯಾಪಾರ ಬೇರೆ ಮಾಡ್ತೀಯ ನೀನು? ಇಲ್ಲ ಬದ್ದಿ, ನನಗ ಆದ್ಯರವ್ರು ಯಾರು ನಾನು ತೋರಿಸ್ಬಿಟ್ಟಿರ್ಬೇಕು. ನಾಕ್ ಬಾಯ್ ಮುಚ್ಚಿ ಇಡ್ಕೊಳ್ಳಿ ಅವನ್ನ. ಅದನ್ನ ಮೇಲೆ ತಗೊಂಬನ್ನಿ. ನಿಮ್ಮ ಅಪ್ಪನಿಗೆ ಹೇಳು, ಇವತ್ತಿಗೆಂಟು ದಿವಸ ಒಳಗಾಗ ನಾನು ಸಾಲ ತೀರಿಸ್ತೇ ಹೋದ್ರೆ ನಿನ್ ತಂಗಿ ಕೊಟ್ಟು ನನ್ನ ಮದುವೆ ಮಾಡಕ್ ಹೇಳು. ಹೋಗಲಿ ಮನೆಯಾಳ, ನನ್ನ ಮನೆಯಾಳಿ ಅಂತ್ಯ. ಕೈ ಕೊಟ್ಟ ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ಯಾಕೆ ಗೆತ್ತುವೆ ಹೊಡಿಯೋಕಂತ. ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ಯಾಕೆ ಗೆತ್ತುವೆ ಹೊಡಿಯೋಕಂತ. ಮನ್ಸನ್ಗೆ ಮನ್ಸ ಹೆದರ್ತಿದ್ನಂತೆ ಆವತ್ತು, ಮನ್ಸನ್ನ ಮನ್ಸ ಹೆದ್ರಿಸ್ತಾನೆ ಇವತ್ತು. ಹೆದರ್ಸೋನ್ಕಂಡ್ರೆ ಹೆದರ್ತೀಯ, ಹೆದ್ರೋನ್ಕಂಡ್ರೆ ಹೆದರಿಸ್ತೀಯ, ಮುಂದೆಗಿದ್ರೆ ಹೊಗಳ್ತೀಯ, ಹಿಂದೆಗಿದ್ರೆ ತೆಗಳ್ತೀಯ. ಒಂದೊಂದ್ ಚಣ್ಣ ಒಂದೊಂದ್ ಬಣ್ಣ, ಒಂದೊಂದ್ ಕಣ ಒಂದೊಂದ್ ಬಣ್ಣ, ಓತಿ ಕೆತ್ತಂಕೋತೀಯ. ಒಬ್ಬರು ಸ್ವಪ್ನ ನುಂಗಾತಿ, ಒಬ್ಬರು ಸ್ವಪ್ನ ನುಂಗಾತಿ, ಬಾಯಿ ಬಂದ ಬೈತೀಯ, ಈಗ ನನ್ ಮಾತ್ರ ಸೀಕೆತೀಯ. ಭಗವಂತ ಬಾಯಿ ಕೊಟ್ಟ ಯಾಕೆ, ಭಗವಂತ ಬಾಯಿ ಕೊಟ್ಟ ನುಡಿಯೋಕಂತ, ಅದನ್ಯಾಕೆ ತೆರೆಯುವೆ ಬಗೆಯೋಕಂತ. ಭಗವಂತ ಬಾಯಿ ಕೊಟ್ಟ ನುಡಿಯೋಕಂತ, ಅದನ್ಯಾಕೆ ತೆರೆಯುವೆ ಬಯ್ಯೋಕಂತ. ಮಹಾಭಾರತದ ಕಾಲದಾಗೆ ಒಬ್ಬ ಶಕ್ತಿ ಇದ್ನಂತೆ, ಈ ಕಾಲದಾಗೂ ನಿನ್ನಂತ ಎಷ್ಟೋ ಶಕ್ತಿಗಳವ್ರಂತೆ. ರಾಮಾಯಣದ ರಾವಣನ್ನ ಹುಲ್ಲು ಪುಟ್ಟ ಶ್ರೀರಾಮ, ಮಹಾಭಾರತದ ಕೀಚಕನ್ನ ತತ್ತೋ ಪುಟ್ಟ ಬಲ್ಭೀಮ. ಒಬ್ಬ ರಾವಣನ್ ಒಬ್ಬ ರಾಮ, ಒಬ್ಬ ರಾವಣನ್ ಒಬ್ಬ ರಾಮ, ಒಬ್ಬ ಕೀಚಕನ್ ಒಬ್ಬ ಭೀಮ. ನಿನ್ನಂತೋರ್ಗೆ ನನ್ನಂತಾಮ, ನಿನ್ನಂತೋರ್ಗೆ ನನ್ನಂತಾಮ. ಭೂಮಿಯಾಗಿರ್ತಾರಂತೆ, ಈ ಭೂಮಿಯಾಗಿರ್ತಾರಂತೆ, ಈ ಮಾತು ಬಸಿಕೆಲ್ಲಿಯ. ಭಗವಂತ ಕಾಲ್ ಕೊಟ್ಟ ಯಾಕೆ, ಭಗವಂತ ಕಾಲ್ ಕೊಟ್ಟ ನಡಿಯೋಕಂತ, ಅದನ್ಯಾಕೆ ಎತ್ತುವೆ ಒತಿಯೋಕಂತ. ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ಯಾಕೆ ಎತ್ತುವೆ ಕೊಡಿಯೋಕಂತ. ಯಾಕಮ್ಮ ಹೇಗೆ ನೋಡ್ತಾ ಇದೀಯ? ಓಹೋ, ಒಂದ್ ಕಾಲದಲ್ಲಿ ಹಳ್ಳಿಲಿ ಇದ್ದೋನ್ಗೆ ಹೇಗ್ ಬಂತು ಅಂತ ಕೇಳ್ತಾ ಇದೀಯಾ? ನೋಡಮ್ಮ, ಎಲ್ಲಿ ಹೇಗಿರ್ಬೇಕು ಹಾಗಿರ್ಬೇಕು. ಏನು ಈಗಿನ ಕಾಲದಲ್ಲಿ ಮನುಷ್ಯರಿಗಿಂತ ಬಟ್ಟೆಗೆ ಬಂದೆ ಅಂತ? ಆದ್ರೂ ಹಳ್ಳಿಯವ್ರನ್ನ ಕೀಳ ಕಾಣಲ್ವಲ್ಲ ನಾನು. ಈಗ ನೋಡು, ನೀನು ಒಂಥರ ಸಿಂಪಲ್, ವೆರಿ ಸಿಂಪಲ್. ಒಂದ್ ಪಾರ್ಟಿಗೆ ಬರೋಲ್ಲ,
ಬಂದ್ರೆ ನಿನ್ ಎಷ್ಟು ಮರ್ಯಾದೆ ಸಿಗುತ್ತೆ ಗೊತ್ತೇ? ಇಂಥವ್ರ ಮಗಳು, ಇಂಥವ್ರ ಸೊಸೆ, ಅಂಥವ್ರ ಮಗ, ಅಂಥವ್ರ ಅಳಿಯ ಅಂತ ಯಾತಕ ಬದಲಬೇಕು ಆ ಮರ್ಯಾದಿನ? ಮರ್ಯಾದೆ ತಗೊಂಡ್ರೆ ತನ್ನ ಸ್ವಂತ ಯೋಗ್ಯತೆಯನ್ನ ತಗೋಬೇಕು. ಮುಗಿತಾ, ಇನ್ನನ್ನ ಮಾತಲ್ಲಿ ಸೋಸೋದಕ್ಕೆ ಅಂತಂದ್ರು. ಏನೇ ಸಮಾಚಾರ? ನಿನ್ ಮಗ ಯಾವಾಗ ಬರ್ತಾನಂತೆ ಪಾರ್ಕಿಂದ? ವೆರಿ ವೆಲ್, ವೆರಿ ವೆಲ್. ನಮಸ್ಕಾರ ಸತ್ಯ. ಬಂದ್ಕೊಂಡೆ ಮರಿದೆ ನಮ್ಮನೆಗೆ ಬಂದ್ರಲ್ಲ. ಅಪ್ಪ ಮಗಳು, ಫಾದರ್ ಅಂಡ್ ಸನ್, ನಾವಿಬ್ರು ಅಲ್ಲ ರಾಮಚಂದ್ರ. ನಿನ್ ಮಗ ಇವತ್ತೇ ಫಾರಿನ್ ಬರ್ತಾನೆ ಅಂತ ನನ್ಗೊಂದು ಮಾತು ಕೇಳಿಸೋ ಬೇಡನೆಯ? ನಾನು ಎರಡು ರೂಮ್ ಬರ್ತಿದ್ದೆ. ಕಾಫಿನ ನೀವೇ ಮಾಡ್ಬೇಕಾ? ಬಟ್ಲರ್ ಇಲ್ಲ, ನಮ್ಮನೆ ಕೆಲಸ ಮಾಡೋಕೆ ನನ್ಗೆ ಅವಮಾನನೇ. ಅದಿರ್ಲಿ, ನಿಮ್ ಕೆಲಸ ಹೇಗಿತ್ತು? ವಂಡರ್ಫುಲ್, ಪ್ಲೆಸೆಂಟ್. ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್, ಇಟಲಿ, ನೈಟ್ ಕ್ಲಬ್, ಅಲ್ಲಿನ ಸಿಟಿ, ಅಲ್ಲಿನ ಜನ. ನೋಡಿ ಮಲ್ಲಿಕಾ, ಇಟ್ ಈಸ್ ಹೆವನ್, ಹೆವನ್. ಬಟ್ ನಿಮ್ಮ ಜ್ಞಾಪಕ ಯಾವಾಗ್ಲೂ ಬಂದಿ. ನಾವು ಮುಂಬೈನ ಓದ್ತಾ ಇದ್ದಿದ್ದು, ಜೊತೆ ಸುತ್ತಾಡ್ತಾ ಇದ್ದಿದ್ದು, ಹಗಲು ರಾತ್ರಿ ನಿಮ್ಮದೇ ಕನಸು. ನೋಡಿ, ಬಹಳ ಚೆನ್ನಾಗಿದೆ ಕಣೆ. ಈ ನನ್ ಮಗ ಏನ್ ಚೆನ್ನಾಗಿದ್ವಿ? ನೆನಿಲ್ಲ ಅನ್ನ. ಕರೆಕ್ಟ್, ವೈಟ್ ಕರೆಕ್ಟ್. ನೋಡಯ್ಯ ಸ್ನೇಹ, ನಿನ್ ಕರೆಕ್ಟ್ ಇಲ್ಲಯ್ಯ, ನಾನ್ ಕೇಳಿದ ವಿಷಯ. ಅದೇ ಕಣಯ್ಯ, ಮಿಸ್ಟರ್ ಡಿಸೋಜ ನಾನು ನೋಡಿದ್ದೆ. ಬಿಸ್ನೆಸ್ ನಾ ಬೊಂಬೈನಿಂದ ಇಲ್ಲಿ ಶೂಟ್ ಮಾಡೋದು ಒಳ್ಳೇದಾಯ್ತು ಅಂದ್ರು. ಚೆನ್ನಾಗಿದೆ ಕಣೆ. ಕತ್ತೆಗೆ ಜ್ವರ ಬಂದ್ರೆ ಕುದುರೆಗೆ ಇಂಜೆಕ್ಷನ್ ಕೊಟ್ಟರುವಂತಾಯ್ತಲ್ಲ, ಅದೆಲ್ಲ ಕಣೆಯ ನನ್ನ ಮಗನಿಗೆ ನಿನ್ನ ಮಗಳು ಕೊಡೋ ವಿಷಯ. ಆ ವಿಷಯನೋ? ಅವಳು ಒಪ್ಪಿಟ್ರೆ ನಾನು ರೆಡಿ. ನೋಡ್ ರಾಮಚಂದ್ರ, ನನ್ ಮಗಳು ಅಂದ್ರೆ ಏನ್ ತಿಳ್ಕೊಂಡೆ? ಅವಳು ಯಾವ ಕೆಲಸ ಮಾಡಬೇಕಾದ್ರೂ ಚೆನ್ನಾಗಿ ಯೋಚನೆ. ಒಂದ್ ದೊಡ್ಡ ಗುಂಡು, ಅದ್ರ ಮ್ಯಾಗ ಒಂದ್ ಸಣ್ಣ ಗುಂಡು, ಆಮ್ಯಾಕಿಂದ ಒಂದ್ ಗೀಟು. ಏನಾಯ್ತೈತೆ? ಕರ ಆಮ್ಯಾಕಿಂದ ಕಾಕ್ಕೆ ಒಂದ್ ಸೊಂಡ್ಲು. ಕಾ ಏನಾಯ್ತೈತೆ? ಕಾಗೆ ಆಮ್ಯಾಕಿಂದ ಕಾಕೊಂಬು. ಕೂ ಕೂ ಏನಾಯ್ತೈತೆ? ಕೂ ಕುಂಟ, ನಮ್ ಕುಂಟ ಒಂದ ನೆನೆ ಆಯ್ತು ಜಾಸ್ತಿ ಕಣ್ಲೆ ನಿಂಗೆ. ನಕಲಿ ನನಗೆ ಪೊಲೀಸ್ ಅವ್ರಿಗೆ ಕೊಟ್ಟ ತಗಲು ನಿನಗೆ ಸುಮ್ಕೆ ಬಿಡಾಕಿಲ್ಲ. ಲೇ ತಗ್ಗೆ ಹಾ
ನಾನೇನು ಹೊಡೆಯಕ್ ಹೋಗಲಿಲ್ಲ ಅವನ್ನ ಕುಡಿದ ಮರದ ಕೆಳಗೆ ಅವನೇ ಕಾಲು ಕೆರ್ಕೊಂಡ್ ಬಂದಿದ್ದಾನೆ ನೀವೇ ವಿಚಾರಿಸಿ ಅವನ್ನ ಇಲ್ರ ಸಾವುಕಾರರು ರಾವಣ್ಣನ ಮನೆಯಾಗೆ ಇದ್ರು ಅಲ್ಲಿಗೆ ಹೋಗಿ ಹಣ ಕೊಟ್ಟ ಬುದ್ಧಿ ತಾವ ರಾಮಣ್ಣ ಕೂಡ ಅಲ್ಲೇ ಇದ್ರು ಬುದ್ಧಿ ಆಮೇಲೆ ಪತ್ರ ಕೇಳೋದಿಕ್ಕೆ ಆಮೇಲೆ ಬಾಂದ್ ಬಿಟ್ಟು ಇವಾಗ ಅಡವೆ ಕೊಟ್ಟಿಲ್ಲ ಅಂತ ಹೇಳ್ತಾವ್ರೆ ಇವರೇ ಬುದ್ಧಿ ಸಾಕ್ತಿ ರಾಮಣ್ಣರೇ ಸಾಕ್ತಿ ಇದಕ್ಕೆ ಹೌದ ರಾಮಣ್ಣ ನಂಗೆ ಗೊತ್ತಿಲ್ಲರ ಸುಳ್ಳು ಹೇಳ್ಬೇಡ ರಾಮಣ್ಣ ಸುಳ್ಳು ಹೇಳ್ಬೇಡ ರಾಮಣ್ಣ ಲೇ ಉಸಾರ ಮಾತಾಡಿಸಿದಣ್ಣ ನಮ್ಮಣ್ಣ ಸುಳ್ಳುಗಾರನ ಕೋಪ ಮಾಡ್ಕೋಬೇಡ ರಾಜ ರಾಮಣ್ಣನಿಗೆ ದೇವರಾಣಿ ಕೊಟ್ಟಿವ್ನಿ ಬೇಕಾದ್ರೆ ನನ್ನ ಮಗಿನ ಇಟ್ಕೊಂಡು ಪ್ರಮಾಣ ಮಾಡಿ ಹೇಳ್ತೀನಿ ಕಣಪ್ಪ ಕೊಟ್ಟಿವ್ನಿ ಏನಣ್ಣ ಗೊತ್ತಿದ್ರು ತಾನೆಲ್ಲ ಹೇಳೋದು ನಿಜ ಹೇಳುತ್ತಿದ್ದಣ್ಣ ನಮ್ಮ ಅಣ್ಣದ್ರಿಗೆ ಕೊಟ್ಟ ನೀನು ಆ ಏನಣ್ಣ ಇವನ್ ಮಗನೇ ತಾನೆ ಇವನ್ ತಲೆ ಮೇಲೆ ಕೈ ಇಟ್ಟು ಹೇಳು ನಮ್ಮ ಮನೆದ್ರಿಗೆ ದುಡ್ಡು ಕೊಟ್ಟಿವಿನಿ ಅಂತ ಹೇಳ್ತೀನಿ ತಾವರು ಕಿತ್ತಬೇಕಾದ್ರೂ ಹೇಳ್ತೀನಿ ನನ್ನ ಮಗಿನಾಡ್ಗು ರಾಮಣ್ಣನಿಗೆ ದುಡ್ಡು ಕೊಟ್ಟಿವ್ನಿ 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 ಈಗೇನಂತ ಅಣ್ಣ ಅಣ್ಣ ಒಸಿ ಜಪ್ತಿ ಮಾಡ್ಕೊಳ್ಳೋಣ ನಿಂಗೆ ಮರವು ಜಾಸ್ತಿ ಪಾಪ ಮಕ್ಕಳು ಅಂತ ಬಡವ ಕೆಟ್ಟೋಯ್ತಾನೆ ಕಣ್ಣ ಕೆಟ್ಟೋಯ್ತಾನೆ ಕಾಣದೆ ಹೆಂಗಳ ಹೇಳೋದು ಸಿದ್ದಣ್ಣ ನೀವು ಅಸಿ ಚಂದ ಗಪ್ತಿ ಮಾಡ್ಕೋ ನಮ್ಮ ಮಣ್ಣೆದ್ರಿಗೆ ಕೊಟ್ಟ ಇನ್ಯಾರೆದ್ರಿಗಾನ ಕೊಟ್ಟಿಯ ಅಯ್ಯೋ ಶಿವನೇ ನನ್ನ ಮಗಿನ ತಲೆ ಮೇಲೆ ಕೈ ಮರಿ ಹೇಳದ್ದಲ್ಲ ರಾಜ ಇನ್ನು ಹೆಂಗ ಹೇಳ್ಬೇಕು ನಾನು ಹೇಳ್ಬಿಡಣ್ಣ ನೀನು ನಮ್ಮ ಮಗಿನ ತಲೆ ಮೇಲೆ ಕೈ ಕೇಳಿದ್ರು ಎಂಗು ಧರ್ಮರಾಯ ಅಂತ ಹೆಸರು ತಗೊಂಡಿದ್ಯಾ ನೀನು ಈ ಮಹಾಜನಿಗೆ ಎಲ್ರಿಗೂ ನಂಬಿಕೆ ಬರ್ಲಿ ಹೇಳ್ಬಿಡ ಅವ್ರ ಮುಂದೇನೆ ನಾ ಪ್ರಮಾಣ ಮಾಡಕ್ಕಿಲ್ಲ ಸುಳ್ಳು ಹೇಳ ಪ್ರಮಾಣ ಮಾಡ್ಬೇಕು ನಿಜ ಹೇಳಕ್ಕೆ ಹಾಕಿ ಅಂತೀನಿ ಯಾಕಲೆ ಬೇಕಾಗದೆ ನೀ ಶ್ರೀರಾಮ್ ನಂಗಿರು ನಾ ಲಕ್ಷ್ಮಣ್ ಆಗಿರ್ತೀನಿ ನೀ ಏನಾನ ರಾವಣ ಸುರ್ಲ ಆಗೋಗ್ಬಿಟ್ಟಿಯೋ ನಾನು ವಿಭೀಷಣ ಆಗ್ಬೇಕಾಯ್ತೇನೆ ಹೇಳು ರಾಮಣ್ಣ ಕಂಡಿದ್ರೆ ಓ ಅನ್ನು ಇಲ್ದಿದ್ರೆ ಇಲ್ಲ ಅನ್ನು ಹ್ಞೂ ಕಣ್ಣ ಹೇಳ್ಬಿಡಣ್ಣ ಅಣ್ಣ ಅಣ್ಣ ನಿನ್ನ ಪಾದ ಹಿಡಿದು ಬೇಡ್ಕತೀನಿ ಹೇಳ್ಬಿಡಣ್ಣ ಕೊಟ್ಟಿದ್ರೆ ಕೊಟ್ಟ ಅಂತ ಹೇಳ್ಬಿಡು ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಡು ಪಾಪ ಬಡವ ಕಣ್ಣ ಬದಿಕತನ ಕಣ್ಣ ಆ ಕರ್ಮ ನಮ್ಮನ್ನ ಬಿಡಕ್ಕಿಲ್ಲ ಕಣ್ಣ ಅಣ್ಣ ಹೇಳಣ್ಣ ಅಣ್ಣ ಅಣ್ಣ ಓ ಹೇಳಣ್ಣ ಹೇಳಣ್ಣ ಆ ಕೊಟ್ಟನ ಹೇಳ್ಬಿಡಣ್ಣ ಹೇಳ್ಬಿಡು ಜಪ್ತಿ ಮಾಡ್ಕೊ ನೀ ಮರೆತು ಬಿಟ್ಟಿದ್ದೀನಿ ಇದ್ದಣ್ಣ ಯಾವಾಗ ಕೊಟ್ಟೆ ಓಸಿ ಜಪ್ತಿ ಮಾಡ್ತೀಯ ಅದೇ ಊರ ದಿನ ದಿನ ಸಾವುಕಾರರು ನಿಮ್ಮನೆಯಾಗೆ ಇದ್ರಲ್ಲ ಓ ಈ ಜಪ್ತಿ ಬಂತು ಗೌಡ್ರ ಸಿದ್ದಣ್ಣ ಮಲ್ಲಣ್ಣಂಗೆ ದುಡ್ಡು ಕೊಟ್ಟ ನೋಡ್ರ ಗೌಡ್ರ ನಾನು ಆಗ್ಲೇ ಹೇಳಿಲ್ಲ ನಮ್ಮಣ್ಣ ಬೋಸತ್ತವಂತ ಶ್ರೀರಾಮಚಂದ್ರಂತ ಅವನಂತ ಒಂದೊಂದ್ ಕಿತ್ತ ಮರವು ಅಷ್ಟೇ ಬೇರೆ ಇನ್ನೇನು ಇಲ್ಲ ಬಿಡಿ ನೋಡಿ ನಂಗೋಸ್ಕರ ಕಣಿಗೆ ಮುಂದೆ ಕೂತ್ಕೊಂಡು ನನ್ ನೆನ್ಸ್ಕೊಂಡು ನೆನ್ಸ್ಕೊಂಡು ಬರೋದೋಸಿ ಒಟ್ಟಾಯ್ತು ಅಂತಂದ್ರೆ ಊಟ ಮಾಡದ್ನು ನಿಲ್ಸ್ಬಿಡ್ತಾನೆ ಗೌಡ್ರೆ ಅಯ್ಯೋ ಹೌದಲ್ಲ ಮರೆತು ಬಿಟ್ಟಿದ್ದಲ್ಲ ಅನ್ಯಾಯವಾಗುತ್ತೆ ಈ ಬಡವನ್ಗೆ ಅನ್ಯಾಯ ಆಗೋಗ್ಬಿಡ್ತಿದ್ದಲ್ಲ ಇದನ್ನ ನಾನು ನರ್ಕೊಂಡು ಹೋಗ್ಬಿಟ್ಟೆ ರಾಜಣ್ಣ ದೇವರಂಗ್ ಬಂದ ನನ್ನ ಉಳಿಸ್ತಾ ಸಿದ್ದಣ್ಣ ಉಳಿಸ್ತಾ ರಾಮಣ್ಣ ಉಳಿಸ್ಕೊಂಡು ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ ಎಷ್ಟುದ್ದ ಹೇಳಿರ್ತೀಯ ರಾಗದ ತರ್ತಾನಿ ತರ್ತಾನಿ ಮಲಡ ಇನ್ ಮ್ಯಾಲ ಹಿಂಗ್ ವ್ಯವಹಾರ ಮಾಡಿದ್ರೆ ನಿನ್ಗೂ ಒಳ್ಳೇದಲ್ಲ ನಿನ್ ಮೈಗೂ ಒಳ್ಳೇದಲ್ಲ ಎಲ್ಲಾರು ಕೇಳ್ರಪ್ಪ ಸಿದ್ದಣ್ಣಂತಾವ ರೂಪಾಯಿ ತಗೊಂಡು ಇಲ್ಲ ಅಂತ ಸುಳ್ಳು ಹೇಳಿದ್ದಕ್ಕೆ ಈ ಮಲ್ಲಣ್ಣನಿಗೆ 50 ರೂಪಾಯಿ ದಂಡ ಹಾಕವ್ರೆ ಪಂಚಾಯತಿಯವರು ನೋಡು ಮಲ್ಲಣ್ಣ ಇನ್ನೊಂದ್ ಸಾರಿ ಹಿಂಗೇನಾರ ಮಾಡದೆ ಊರ್ನೇ ಬಿಡಿಸ್ಬೇಕಾಯ್ತದೆ ಚಂದಾಗಿ ತಿಳ್ಕೊ ತಮ್ಮ ಏನು ಅಂತ ನೀನ್ ರಾವಣ ಆಗ್ಬಿಟ್ರೆ ನಾನು ಇದೀಷ್ಣ ಆಗ್ತೀನಿ ಅಂತ ಹೇಳ್ಬಿಟ್ನಲ್ಲ ನಿನಗೆ ಇದೀಷ್ಣ ಏನು ಮಾಡ ಶತ್ರು ರಾಮನ ಪಂಗಡ ಸೇರ್ಕೊಂಡ್ಬಿಟ್ಟು ನಾಶ ಮಾಡಾಕ್ಬಿಟ್ಟ ಇವನು ಹಂಗೆ ಮಾಡ್ತಾನೆ ನಿನ್ ನಾಶ ಮಾಡಾಕ್ಬಿಟ್ಟಾನೆ ಮಗಿನ ತಲೆ ಮ್ಯಾಗ ಕೈ ಮಡಗಿ ಪ್ರಮಾಣ ಮಾಡ್ತಿದ್ಯಾಕೆ ನನ್ಗೂ ನಿನಗೂ ಊರವ್ರ ಮುಂದೆ ನಿಂತ್ಕೊಂಡು ಅವಮಾನ ಮಾಡಕ್ಕೆ ಏನಾದ್ರೂ ಮಾಡಿ ಇವನ್ ಈಗಲೇ ಆಚೆ ಕೊಡುತ್ತೆ ಹೋಗ್ಬಿಟ್ರೆ ಇದೇನ ಇದು ದಿರುಸು ಬೂಟಿಸು ಎಲ್ಲ ನಿಮ್ಗೆ ಸರ್ ಅಯ್ಯಪ್ಪ ನನ್ಗೆ
ಮಿಣಿಮಿಣ ಮಿಣಿಮಿಣ ಆ ಲೇಟ್ನಾಗಿ ಅಷ್ಟಲ್ಲ
ಆಮೇಲಿಂದ ಅದೆಂತದಪ್ಪ ಅದು ಇಟ್ಟು ಐತಲ್ಲಪ್ಪ ಅದು ಲೇಟು ಅದು ಟ್ಯೂಬ್ ಲೈಟ್ ಸರ್ ತೂಬು ನಮ್ಮೂರಿನ ಕೆರೆ ಕಟ್ಟವರೆ ನೀರು ಬಿಡಕ್ಕೆ ತೂಬು ಅದಾ ಟ್ಯೂಬ್ ಟ್ಯೂಬ್ ತೂಬ್ ಅಂತೆ ತೂಬು ಅದು ಯಾವ ಸಿನ್ನ ಜನಗಳಲ್ಲಿ ಅವರು ಯಾವನಲ್ಲಿ ಟಸೋಪುಸು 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 ಅದು ಇಂಗ್ಲಿಷ್ ಸರ್ ನೀವು ಸ್ವಲ್ಪ ಇಂಗ್ಲಿಷ್ ಕಲಿಯಿರಿ ಸರ್ ನಾನ ನಮ್ಮ ಭಾಷೆಗೆ ಏನೇ ಆಗೈತೆ ಕನ್ನಡ ಕಸ್ತೂರಿ ಕಸ್ತೂರಿ ಇದ್ದಂಗೈತೆ ಇದು ಸ್ವಲ್ಪ ಕಲ್ತ್ಕೊಳ್ಳಿ ಸರ್ ನೀನ್ ಕಲಿಸ್ಕೊಟ್ರೆ ನಾ ಕಲ್ತ್ಕೊತೀನ ಹಂಗಾದ್ರೆ ಕನ್ನಡದಾಗ ಐತಲ್ಲ ಅಂತ ಇಂಗ್ಲಿಷ್ ನಾಗ ಹೋಯ್ತು ಅದೇನ್ ಹೇಳು ಎ ಬಿ ಸಿ ಡಿ ಏಡಿ ಸಿಗಡಿ ಮೀನು ಎ ಬಿ ಸಿ ಡಿ ಯಾತ್ರವನ್ನಲ್ಲೇ ನೀನು ಹಂಗಾದ್ರೆ ನಾ ಬಂದೆ ಹೇಳು ನೋಡ ಅದಕ್ಕೆ ಐ ಕಮ್ ನಾ ಬಂದ್ಬಿಟ್ಟೆ ಐ ಕಮ್ ಬಹುಪಸಂದ ಮಾತಾಡ್ತೀಯ ಕಣ್ಣೇ ನೀನು ರಾಮ ರಾಮ ಇಂಗ್ಲಿಷ್ ಆಗೇಣ ಇಂಗ್ಲಿಷ್ ನಲ್ಲಿ ರಾಮನೇ ಓಹೋ ಅದ್ರಾಗೂ ರಾಮನೇನು ಹೌದು ರಾಮಪ್ಪ ರಾಮ ಫಾದರ್ ಅದೆಲ್ಲ ನಡೆಯಾಕಿಲ್ಲ ಈಗ ಹೇಳು ಕೂಸೆ ಗೊತ್ತಾಯ್ತದೆ ನಿನ್ ಬೇಳೆ ಕಾಳು ಈಗ ಹೇಳಿ ಇವಾಗ ಅದೆಲ್ಲ ನಡೆಯಾಕಿಲ್ಲ ಅದು ಎಲ್ಲ ಆಲ್ ನಡೆಯಾಕೆ ವಾಕಿಂಗ್ ಇಲ್ಲ ನೋ ಚೆನ್ನಾಗಿದೆ ಸೀನಪ್ಪ ಗುರು ಸಖಾಕ್ ಶಿಷ್ಯ ಗುರು ಏನಯ್ಯ ಮೀನ ಇಂಗ್ಲಿಷ್ ಕಲಿಸ್ತಾ ಇದೆಯೋ ಅದ್ ಯಾವ ಇಂಗ್ಲಿಷ್ ಹರಿಕ್ರಮ್ ಇಂಗ್ಲಿಷ್ ಇಂಗ್ಲಿಷ್ ಎಲ್ರು ಹಂಚ ಅಲ್ಲೋಡೆ ನೀನ್ ಯಾರು ಬಿಡ್ಬೇಕೋ ಬಿಡ್ಬಿಡು ಯಾತಕಪ್ಪ ಈ ಆಡಂಬರ ಎಲ್ಲ ನೀನ್ ಹೀಗೆ ಹೇಳ್ತೀಯ ಅಂತ ಗೊತ್ತಿತ್ತಮ್ಮ ನನಗೆ ಅದಕ್ಕೋಸ್ಕರ ನೀನ್ ತಿಳಿಸ್ತೇನೆ ನಾವು ಅರೇಂಜ್ ಮಾಡಿರೋದು ನೋಡಮ್ಮ ಸುರೇಂದ್ರ ತನ್ನ ಸ್ನೇಹಿತನ್ನೆಲ್ಲ ಇನ್ವೈಟ್ ಮಾಡಿ ದೊಡ್ಡ ಪಾರ್ಟಿ ಅರೇಂಜ್ ಮಾಡ್ಬಿಟ್ಟಿದಾನೆ ಅಯ್ಯಯ್ಯೋ ಅವರುಗಳ ನರ್ತಿನ ಸ್ವಲ್ಪ ಇರಿಸಲ್ಲಪ್ಪ ನಮ್ಮ ದೇಶದಲ್ಲಿ ಎಷ್ಟೋ ಜನ ಹೊಟ್ಟೆಗಿಲ್ಲದೆ ನಾಯ್ತಾ ಇರುವಾಗ ನಾವು ಈ ಪಾರ್ಟಿ ಗೇಟಿ ಅಂತ ಸಾಕಮ್ಮ ಸಾಕು ಮಹಾದೇಶದ ಭಾಷಾ ಬಿಟ್ಟಿದ್ಯಾ ನೀನು ಎಲ್ಲ ಅರೇಂಜ್ ಆಗ್ಬಿಟ್ಟಿದೆ ಮವಯ್ಯ ನಿಮ್ ಮಾತೇ ನಂಗೆ ಅರ್ಥವಾಗಿಲ್ಲವಲ್ಲ ನಿನಗೆ ಹೇಗೆ ಅರ್ಥ ಆಗ್ಬೇಕು ನೋಡ್ರಾಜು ನಾಳೆ ದಿವಸ ನಮ್ಮ ಮಲ್ಲಿಕಾ ಹುಟ್ಟಿದಪ್ಪ ದೊಡ್ಡ ಪಾರ್ಟಿ ಗೊತ್ತಾಗೋದು ಮಲ್ಲಿ ಮಲ್ಲಿ ನೀನು ಈ ಪಾರ್ಟಿಲಿ ತುಂಬಾ ಗಂಭೀರವಾಗಿ ನಡ್ಕೋಬೇಕು ಗಂಭೀರವಾಗಿ ನಡ್ಕೊಳ್ಳಿಲ್ವಾ ನಾನು ನೀನೇನೋ ನಡ್ಕೋತೀಯ ರಾಜ ಆದ್ರೆ ಅವ್ರು ಯಾವ ತರ ನಡ್ಕೊಳ್ತಾರೋ ಗೊತ್ತಿಲ್ಲ ಗಂಭೀರ ಹೆಂಗ ಬಿಕ್ಕದಿರ್ಬೇಕಾ ಹಲೋ ಹ್ಯಾಪಿ ಬರ್ತ್ಡೇ ಟು ಯು ಹಾ
ಗುಡ್ ವೆರಿ ಗುಡ್ ವೆರಿ ಗುಡ್ ಮಾವಯ್ಯ ಅದೇನು ಕೋಳಿ ಮೊಟ್ಟೆ ಇದ್ದಂಗೆ ಅವ್ರಿಗೆ ಸಿಹಿಯಾಗಿತ್ತು ಇದೊಂಥರ ಕೋಳಿ ಮೊಟ್ಟೆ ಎಲ್ಲ ಸರಿ ಹೋಗಿದೆ ನಿನಗೆ ಬೋ ಪಸಂದ ಆಗೈತೆ ಏನ್ ಕಮ್ಮಿ ಆಗಿದೆಲ್ಲ ಹೊಸಿ ದುಡ್ಡು ಮುಟ್ಟಿದ ಏನ್ ಹೆಂಗ್ ತಗೋತಾವ್ರೆ ಎಲ್ರು ತಿನ್ನಿ ತಿನ್ನಿ ನೋಡ್ದೇನೆ ಹೇಗಿದೆ ಜೋಡಿ ಚಂದ ಆಗೈತೆ ಬೋ ಪಸಂದ ಆಗೈತೆ ಎಷ್ಟೇ ಆಗಲಿ ಓದ್ದವ್ರು Ladies and gentlemen, to highlight this occasion, the birthday of Miss Mallika, we are presenting a grand dance by Miss Rita, accompanied by Silver Strings.
ಇದೇನ ಸಭ್ಯತೆ ಇದೇನ ಸಂಸ್ಕೃತಿ ಇದೇನ ಸಭ್ಯತೆ ಇದೇನ ಸಂಸ್ಕೃತಿ ಇದೇನ ಇಂದು ಸಭ್ಯತೆ ಇದೇನ ನಮ್ಮ ಜಾಗೃತಿ ಎಂದು ನಂದು ಕೇಳುತ್ತಿಹಳ ನಮ್ಮ ತಾಯಿ ಭಾರತಿ ಇದೇನ ಸಭ್ಯತೆ ಇದೇನ ಸಂಸ್ಕೃತಿ ಯಾವಾಗ
ಮಿಂಟಾಯ್ ತಂದಿದ್ದೀನಿ ಕೊಡ್ಲ ನಿಮ್ಗೆ ಇದು ನಿಮ್ಗೆ ಅಣ್ಣ ಅಣ್ಣ ಲಕ್ಷ್ಮಿ ಬಾರೆ ಬಾರಲ್ಲಿ ನೋಡೆ ನಮ್ಮ ರಾಜ ಹೆಂಗವನೆ ನಮ್ಮ ಐದ ಅಂದ್ರೆ ಸುಮ್ಸೆ ಏನು ರಾಜ್ಕುಮಾರ್ ಏನ್ ಕಾಣ್ತಾನೆ ಕಾಣದೇನೆ ರಾಜ್ಕುಮಾರ್ ಇರ್ತಾನೆ ರಾಜ ನೀನ್ ಇಲ್ದೆ ಹೋದ್ರೆ ಮನೆಯ ಕಳೆನೆ ಇರಾಕಿಲ್ಲ ಕಣ ಎಲ್ಲ ನಿನ್ ಸಿರಿಸಿ ಕಣಪ್ಪ ಹೂ ಕಣವ ಅಣ್ಣ ಅಂದ್ರೆ ಹಿಂಗಿರ್ಬೇಕು ಸರ್ಕಡೆ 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 ಯಾರ್ದೇನಾ ಕಣ್ಣ ಸಾಕ್ಬಿಟ್ಟು ಅಂತ ಅದಕ್ಕೆ ನೋಡ್ದವ ನಮ್ಮ ಅತ್ತಿಗೆ ಈ ಪ್ರಪಂಚದಾಗ ಯಾವ್ದೋ ಮಗ ಶಾಶ್ವತ ಪಿರೀತಿ ಒಂದೇ ಕಂದ್ಲ ನೀವ್ ಮಾತಾಡ್ತೀರಿ ನಾ ಬಂದ್ಬಿಟ್ಟೆ ಯಾನೋ ಯಪ್ಪ ಬೆಂಗಳೂರು ಹೆಂಗೈತೆ ಹಿಂಗೈತೆ ಹೇಳ್ತೀನಿ ಹೇಳ್ತೀನಿ ನಾನು ಇಲ್ಲಿಂದ ಓದ್ನು ಬಂದು ಇದರಿಂದಲೇ ತಿಳ್ಕೊಂಡ್ಬಿಡು ಅವನು ಯಾಕೆ ನಿನ್ಗೆ ಹಿಂಗ್ ಗಟ್ಕೊಂಡವನೇ ಅಂತ ಭಾರಿ ಪ್ಲಾನೆ ಮಾಡ್ತಾ ಅವನೇ ನಿನ್ ಆಸ್ತಿ ನಿಮ್ಗೆ ಹಾಕಿ ಇದೇನ್ ಮಾಡುವಂತ ಪಕ್ಕದ ಮೇಲೆ ಹೊಡೆದಂಗೆ ಹೇಳ್ಬಿಡು ಇಲ್ಲಿಂದ ಹೊಂಟೋಗು ಅಂತ ಹಂಗ್ ಮಾಡೋದಿದ್ರೆ ಯಾವತ್ತೋ ಮಾಡ್ಬೋದಿತ್ತಲ್ಲ ಅವನು ಹೋಗ್ಬೇಕು ನನ್ನ ಹೆಸರು ಉಳ್ಕೋಬೇಕು ಒಳ್ಳೆ ಹೆಸರು ಒಂದಿದ್ ಬಿಟ್ರೆ ಏನ್ ಬೇಕಾದ್ರು ಮಾಡ್ಬೋದು ಹೇಳು ಆಡು ಬನ್ನಿ ಗೌಡ್ರ ಏ ಹುಲಿ ಮೇಕೆ ಆಟ ಆಡ್ತಾ ಇದ್ದೀರಾ ಹೌದ್ರು ಏನ್ ಬಂದ್ರಿ ಗೌಡ್ರ ಏ ಹೊಲ್ತಾವ್ಕ್ ಹೋಗಿದ್ದೆ ಹಂಗೆ ನಿಮ್ ಜಮೀನ್ನಾಗ ಹಾಕಿ ಬಂದೆ ಅಲ್ಲ ಕಣ್ಮಗ ಅದೇ ಬೀಳ್ ಜಮೀನು ನಾನ್ ನಿನ್ಗೆ ಎಷ್ಟ್ ಸಾರಿ ಹೇಳಿದ್ನಿ ಅದ್ರಾಗೆ ಸಾಗುವಳಿ ಮಾಡೋ ರಾಜ ಅಂತ ನೀ ನನ್ ಮಾತ್ ಕೇಳಕ್ಕೆ ಇಲ್ಲಪ್ಪ ಕಿವಿ ಮೇಲೆ ಹಾಕೊಳ್ಳಿಲ್ಲ ಅದ್ರಾಗ ಏನ್ ಬೆಳ್ದಾತು ಗೌಡ್ರ ಬರೀ ಕಲ್ಲು ಮುಳ್ಳು ಅದ್ರಾಗ ಏನೈತೆ ಹೇಳಿ ಅಲ್ಲ ಕಣಯ್ಯ ನಿನ್ನಂತ ಗಂಡ್ ನಿಂತ್ರೆ ವ್ಯವಸಾಯ ಮಾಡಕ್ ಆಗಕ್ಕಿಲ್ಲ ಏನೋ ಸರಿ ನಮ್ಮ ಅಣ್ಣನ್ ಜಮೀನೆಲ್ಲ ನೋಡ್ಕೊಳ್ಳೋರು ಯಾರ ಅದ್ನು ಬಿಡ್ಬೇಡ ಕಣಯ್ಯ ಇದ್ನು ಮಾಡ್ಕೋ ನಾಳೆ ಹೆಂಗ್ ಬರ್ತೈತೆ ಏನೋ ಕಾಲ ಹೇಳಕ್ ಆಗಕ್ಕಿಲ್ಲ ಹೋಗಣೆ ನಮ್ ಕಾಲ ಮೇಲೆ ನಾವು ನಿಂತ್ಕೋಬೇಕು ರಾಜ ನಾಳೆ ಏನಾದ್ರು ನಿಮ್ ಅಣ್ಣ ಏನ್ ಗೌಡ್ರ ನಾನು ನಮ್ಮ ಅಣ್ಣ ಸೊಂದ ಹಾಕಿರೋದ್ ನಿಮ್ ಕಣ್ಣ ನೋಡಕ್ ಆಗಕ್ಕಿಲ್ವಾ ಅಂತೆ ಹಂಗಲ್ಲ ಮಗ ನೋಡಿ ಇನ್ಯಾವ ನಾನ ಬಂದ ಹಿಂಗೆಲ್ಲ ಹೇಳಿದ್ರೆ ಅವ್ನು ಬುಲ್ಡ ಬಿತ್ತಾಕ್ ಬಿಡ್ತಿದ್ದೆ ಗೊತ್ತಾ ಹುಷಾರ್ ಹಂಗ ಅರ್ಥ ಮಾಡ್ಕೊಂಡ್ಬಿಟ್ಟೆನು ಅಯ್ಯ ಯೋಗ್ರಾಚಾರ್ದೋನಿ ಅಲ್ಲ ಬುದ್ಧಿ ಮಾತು ಹೇಳಿದ್ರೆ ಎದ್ಗೊತ್ಕೊಂಡ್ ಸತ್ರಂತೆ ಹಂಗಾಗೋಯ್ತಲ್ಲ ಏನ್ ಸಮಾಚಾರ ಹೋಗೋಗಿ ಅವನ್ಗೆ ಹೇಳಕ್ಕೋದಲ್ಲ ಹೊಲ್ಟ ಏನ್ ಮಾಡಕ್ಕೂ ಎಷ್ಟು ಹಾಕಿಲ್ಲ ಯಾವ ನಾನ ಬಂದಿದ್ಯಲ್ಲ ಹೇಳಿದ್ರೆ ಅವ್ನು ಬುಲ್ಡ ಬಿತ್ತಾಕ್ ಬಿಡ್ತಿದ್ದೆ ಗೊತ್ತಾ ಹುಷಾರ್ ನೋಡಿ ಇನ್ಯಾವ ನಾನ ಬಂದಿದ್ಯಲ್ಲ ಹೇಳಿದ್ರೆ ಅವ್ನು ಬುಲ್ಡ ಬಿತ್ತಾಕ್ ಬಿಡ್ತಿದ್ದೆ ಗೊತ್ತಾ ಹುಷಾರ್ ನಿನ್ನ ಹೇಳ್ಬಿಟ್ಟಲ್ಲ ಅಂತ ಕೋಪ ಬಂದ್ಬಿಟ್ಟು ಹೊಡೆದ್ಬಿಟ್ಟೆ
ನನ್ನ ಪ್ರೀತಿನ ಅಣ್ಣ ನಿಮಗೆ ಆ ಪ್ರೀತಿನ ಹಂಗ ಮಾಡ್ಬಿಡ್ತು ಈಗೇನೋ ಮಾಡೋದು ಪೊಲೀಸರು ಬರ್ತಾರೆ ನೀನೇನು ಹೆದರ್ಬೇಡಿ ಅಣ್ಣೆ ಹೊಡೆದಿತ್ತು ಅಂತ ಗೊತ್ತಿರೋದು ನನ್ನೊಬ್ಬನಿಗೆ ಆ ಹೇಳೋದಿಲ್ಲ ಮೂವತ್ತಿಗೆ ಜೀವಂತಾಗ ಮೊದಲಕ್ಕಿಂತ ಸುಳ್ಳು ಎಂತ ಒಳ್ಳೆ ಮನಸ್ಸು ರಾಜ ನಿಂದು ಎಂತ ಹೇಳಕ್ಕಿಲ್ವಾ ಹೇಳಕ್ಕಿಲ್ಲ ಹೇಳ ಬೇಗಾನೆ ಅಕ್ಕ ಬೇಗಾನೆ ರಾಜ ಹುಲಿಗಳು ಮೇ
ತೆರೆಯುತ್ತಿರೆ ವೇಷದಲ್ಲಿ ತೋರಿನ ಶತ್ರುವು ಇರುವನು ರೂಪದಲ್ಲಿ ಮಿತ್ರನ ಹುಡುಕುವೆಯ ಅಮೃತವ ಹಲ್ಲಿನಲ್ಲಿ ಹಾವಿನ ಯಾಗಿ ಗಡಿಗೆ ಎಲ್ಲಿದೆ ಜಗದಿ ಮಾನ್ಯತೆ ಸೋತೆಯ ಅಧರ್ಮಕ್ಕೆ ಧರ್ಮ ದೇವತೆ ಓ ಧರ್ಮ ದೇವತೆ ಸ್ವಾರ್ಥರಹಿತ ಜನರಿಗೆ ಸ್ವಾರ್ಥಿಗಳ ಕಾಟವೇ ಲೋಕವೆಲ್ಲ ತುಂಬಿರೆ ವಂಚಕರ ಆಟವೇ ನ್ಯಾಯವನ್ನು ನಂಬಿಹ ಜನಕ್ಕೆ ನ್ಯಾಯ ಬೇಡವೇ ಎಂದು ಜಗವ ಕೇಳುತ್ತಿರಲು ಇಂದು ನೀತಿ ದೇವತೆ ಸೋಚೆಯ ಅಧರ್ಮಕ್ಕೆ ಧರ್ಮ ದೇವತೆ ಓ ಧರ್ಮ ದೇವತೆ ಒಂದು ಮನೆಯ ಉರುಳಿಸಿ ತಾನು ಮಹಡಿ ಕಟ್ಟುವ ತಾನು ಮಾತ್ರ ಉಳಿಯಲು ಪರದ ತಲೆಯ ಮೆಟ್ಟುವ ಪರರ ಸುಖವ ಅಳಿಸುತ್ತ ತನ್ನ ಸುಖವ ಬೆಳೆಸುವ ವಂಚಕರ ಆಶ್ರಯದಿ ಬೆಳೆಯುತ್ತಿರೆ ಧೂರ್ತತೆ ಸೋತೆಯ ಅಧರ್ಮಕ್ಕೆ ಧರ್ಮ ದೇವತೆ ಓ ಧರ್ಮ ದೇವತೆ ಇನ್ನಿನ್ ಜಮೀನಿನ ಗುತ್ತಿಗೆ ವಿಷಯವ ನನಗ್ ಮಲ್ಲಣ್ಣ ನನ್ ಕೈಯಲ್ಲಂತೂ ಜೇಮೆ ಮಾಡಕ್ ಆಗೋದಿಲ್ಲ ಅದಕ್ಕೆ ಅದ್ ನನ್ ಕೈಯಿಲ್ವಾ ಒಪ್ಪು ಯಾವಾಗ ಬಂದ್ರೆ ನಿನ್ನ ಕರ್ತವ್ಯವನ್ನು ನೀನು ಮಾಡಿ ಫಲಾಫಲಗಳಿಗೆ ಚಿಂತೆ ಬೇಡ ಎಂದು ಭಗವದ್ಗೀತೆಯಲ್ಲಿ ಬೋಧಿಸಿದ್ದಾನೆ ಶ್ರೀಕೃಷ್ಣ ಭಗವಾನ್ ಆದರೂ ನನಗಿನ್ನ ಸ್ವಾತಂತ್ರ್ಯ ಸಿಗ್ತಾ ಇದೆಯಪ್ಪ ಮಹಾತ್ಮ ಗಾಂಧಿ ಜವಾಹರ್ಲಾಲ್ ನೆಹರು ದೇಶಕ್ಕೋಸ್ಕರ ತಮ್ಮ ಸರ್ವಸ್ವನ್ನು ತ್ಯಾಗ ಮಾಡಿದ್ರು ಯಾಕೆ ಅದರಿಂದ ನಮಗ್ ಫಲ ಸಿಗುತ್ತೆ ಅನ್ನೋದೇ ಅಲ್ಲ ಅನ್ನೋ ತಾಯಿನಾಡಿ ಸೇವೆ ಕಿಂಚಿತ್ತಾದ್ರೂ ಮಾಡದೇ ಹೋದ್ರೆ ಹುಟ್ಟಿ ಸಾರ್ಥಕ ಏನಪ್ಪ ಸ್ವಾತಂತ್ರ್ಯ ಪಡೆಯೋದಕ್ಕೆ ಅಂತ ಎಷ್ಟೋ ಜನ ತಮ್ಮ ಸುಖ ಸಂಪತ್ತು ಪ್ರಾಣಗಳು ಬಲಿ ಕೊಟ್ಟು ಜೈ ಹಿಂದ್ ಒಂದೇ ಮಾತ್ರ ಮಂತ್ರ ಒಗ್ಗಟ್ಟಾಗಿ ಕ್ರಾಂತಿ ಗ್ರಹಣ ಮೊಳಗಿಸಿದ್ರು ಎಷ್ಟು ಸೋದರಿ ಕುಂಕುಮ ಅಳಿತು ರಕ್ತದ ಕೋಡಿನೇ ಹರಿತಲ್ಲ ದೇಶದಲ್ಲಿ ಅಪ್ಪ ಈಗ ಅದಕ್ಕಿಂತ ಹೆಚ್ಚಿನ ತ್ಯಾಗ ಮಾಡಬೇಕಾಗಿದೆ ಕಳಿಸಿದ ಈ ಸ್ವಾತಂತ್ರ್ಯ ಉಳಿಸಿಕೊಳ್ಳುತ್ತೆ ಅದಕ್ಕೆ ಬೇಕಾಗಿರೋದು ನಿಸ್ವಾರ್ಥ ಸೇವೆ ಎಷ್ಟೋ ಜನ ಹೇಳ್ತಿದಾರಲ್ಲ ನಮ್ ದೇಶ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಈಗ ನಮ್ ದೇಶಕ್ಕೆ ಬೇಕಾಗಿರೋರು ಬರೀ ಮಾತಾಡೋರಲ್ಲಪ್ಪ ತಮ್ಮ ಕರ್ತವ್ಯ ಮಾಡಿದ್ರು ಎಂತಂತವ್ರಿಂದ ಆಗದ್ರದನ್ನ ನೀನ್ ಮಾಡ ಹೊರಟಿದ್ಯಲ್ಲಮ್ಮ ಒಂದೊಂದ್ಸಲ ಎಷ್ಟೆಷ್ಟೋ ದೊಡ್ಡವರಿಂದ ಆಗದಿರೋ ಕೆಲಸನೆಲ್ಲ ಚಿಕ್ಕವರು ಸಲೀಸಾಗಿ ಮಾಡ್ಬಿಡ್ತಾರೆ ನಡು ಹಗಲಿನಲ್ಲಿ ಕೂಡ ನೆಲಮಾಳಿಗೆ ಕತ್ತಲ್ನ ಸೂರ್ಯ ಓಡಿಸ್ಲಾರ ಒಂದ್ ಸಣ್ಣ ಚಿಮಣಿ ದೀಪ ಕೆಲಸ ಮಾಡ್ಬಿಡುತ್ತೆ ಕೆಲವ್ರು ಸೇವೆ ಮಾಡ್ತೀನಿ ಅಂತ ಹೋಗಿ ಹಿಂದಕ್ ಬಂದಿದ್ದಾರಲ್ಲ ಅದಕ್ಕೇನ್ ಹೇಳ್ತೀಯಾ ಅವರೆಲ್ಲೋ ಬರೀ ಮಾತಿನ ಸೇವೆ ಮಾಡಿರ್ಬೇಕಷ್ಟೇ ಕೆಲವರು ಗುಡಿಗೆ ಹೋಗಿ ಗಂಟೆ ಬಾರಿಸ್ತಾರೆ ಯಾಕೆ ಗೊತ್ತೇನು ದೇವ್ರ ಮೇಲಿನ ಭಕ್ತಿಯಿಂದಲ್ಲ ನಾನು ಭಕ್ತ ನಾನು ಬಂದಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ತಮ್ಮ ಪ್ರಚಾರ ತಾವೇ ಮಾಡ್ಕೊಳ್ಳೋದಕ್ಕೆ ನೀನೇನು ಸೇವೆಗೆ ಅಂತ ಹೊರಟ್ರೆ ತುಂಬಾ ಕಷ್ಟ ಸಹಿಸಬೇಕಾಗುತ್ತೆ ಸ್ವಲ್ಪ ತಡೀಪ ಈ ಪೈಪ್ ಹಚ್ಚಬೇಕಾದ್ರೆ ಈ ಕಡ್ಡಿ ಉರಿಬೇಕು ತಾನೆ ಹಾಗೇನೆ ದೀಪ ತಾನು ಹೀಗೆ ಬೇರೆಯವ್ರಿಗೆ ಬೆಳ್ಕೊಡಕ್ಕೆ ಹೇಗೆ ಸಾಧ್ಯ ಕಂಡು ಕಂಡು ಕತ್ಲೆ ಹಾಕಿ ಹೋಗ್ಬೇಕು ದೀಪ ಉರಿಬೇಕಾದ್ದು ಕತ್ಲೇನಲ್ವೇನಪ್ಪ ಬೇರೆಯವ್ರಿಗೋಸ್ಕರ ನಮ್ ಸುಖ ಯಾಕೆ ಬೆಲೆ ಕೊಡ್ಬೇಕು ಈ ಪ್ರಶ್ನೆನ ತಾನು ಉರಿಯೋ ಬಿಸಿಲಿನಲ್ಲಿ ನಿಂತು ಬೇರೆಯವ್ರಿಗೆ ನೆನ್ಸ್ಕೊಡೋ ಮರಗಳನ್ನ ಕೇಳಿ
ನನ್ನ ದೇಹ ಬಗೆಯವರೆಗೂ ನೀರು ಅನ್ನಪುರ ಭೂಮಿ ಕೇಳಿ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿರೋ ಅದಿಷ್ಟು ಹುತಾತ್ಮರ ಆತ್ಮಗಳನ್ನ ಕೇಳಿ ನಿಮಗೆ ಸರಿಯಾದ ಉತ್ತರ ಸಿಗುತ್ತೆ. ನೋಡಮ್ಮ, ನೀನು ಓದ್ದೋಳು, ಓದಿದ್ನ ಸಾರ್ಥಕ ಪಡಿಸ್ಕೊಳ್ಳಿ ಹೋದ್ರೆ ಓದಿ ಪ್ರಯತ್ನ ಏನಪ್ಪ. ನಿನ್ ಸ್ನೇಹಿತರು ನೋಡಿದ್ರೆ ಹಾಗೆ, ಅವ್ರು ಸಹವಾಸದಲ್ಲಿದ್ರು ನೀನು ಅಪ್ಪ ತಾವ್ರೆಯಲ್ಲಿ ನೀರಿನಲ್ಲಿದ್ರು ನೀರದ್ ಕಂಡ್ಕೊಳ್ಳಲ್ಲ. ಗುಲಾಬಿ ಹೂ ಮುಳ್ಳಿನ ಸಹವಾಸದಲ್ಲಿದ್ರು ಮುಳ್ಳಿನ ಗುಣ ಅದಕ್ಕೆ ಬರಲ್ಲ. ಹಾಗಾದ್ರೆ ದೊಡ್ಡ ಹೆಸರು ಸಂಪಾದಿಸಬೇಕು ಅಂತಿದ್ಯೇನು? ಅಯ್ಯಯ್ಯೋ, ಅದಕ್ಕೋಸ್ಕರ ಅಂತಲೇ ಕೆಲವರಿದ್ದಾರೆ. ಮಾಡೋರೊಬ್ರು ಹೆಸರೇ ಅವರಿಗೆ, ಅಂತ ದೊಡ್ಡತ್ತಿಗೆ ನನಗೆ ಬೇಡಪ್ಪ. ಹೌದು, ಹಳ್ಳಿಗಳ ಮೇಲೆ ನಿಮ್ಗೆ ಇಷ್ಟೊಂದು ಪ್ರೇಮ ಯಾಕೆ? ಹೆತ್ತ ತಾಯಿನ ಪ್ರೀತಿಸ್ತೀಯ ಅಂತ ಕೇಳಿದ್ರೆ ಸರಿಯಾಗಿತ್ತಾಯ್ತು ಪ್ರಶ್ನೆ. ಏನೋ ತಿಳ್ಕೊಂಡಿದ್ಯಾ? ಭಾರತದ ಬೆನ್ನೆಲುಬು ಅಂತ ತಿಳ್ಕೊಂಡಿದ್ದೀನಿ. ಒಂದ್ ದೇಶ ಮುಂದುವರಿಬೇಕಾದ್ರೆ ಮೊದಲು ಹಳ್ಳಿಗಳು ಮುಂದುವರಿಬೇಕು. ನಮ್ ದೇಶ ಮುಂದುವರಿಬೇಕಾದ್ರೆ ನಮಗ್ ಸಾಕಷ್ಟು ಆಹಾರನ ನಾವೇ ಬೆಳ್ಕೋಬೇಕು. ಪರದೇಶದವ್ರು ಹಂಗೆ ಇರಬಾರ್ದು. ಅನ್ನಕ್ಕಾಗಿ ನಾವು ಬೇರೆಯವ್ರ ಮುಂದೆ ಕೈ ಚಾಚಬಾರ್ದಪ್ಪ. ಹಳ್ಳಿಯವರೆಲ್ಲ ಪಟ್ಟಣ ಸೇರಿದ್ರೆ ನೀರ್ ದೋಣಿ ನೋಕಿದ್ರೆ? ಓಹೋ, ಹಾಗೋ, ಸರಿ ನೀನು ಹೋಗ್ತೀಯಾ? ದಾರಿಲಿ ಮುಳ್ಳುಗಳಿದ್ರೆ? ಹಿಂದೆ ಬರೋರ್ಗೋಸ್ಕರ ಹಾದಿ ಮುಳ್ಳ ಸರಿಸೋಗೋದು ಯಾತಿ ಧರ್ಮ? ತಂದೆ ಮಾತನ್ನ ಪಾಲಿಸೋದು ಮಕ್ಕಳ ಧರ್ಮ ಅಲ್ವೇ? ಒಳ್ಳೆ ಕೆಲಸದಲ್ಲಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡೋದು ತಂದೆ ಧರ್ಮ ಅಲ್ವೇ? ಸರಿ ಅಮ್ಮ, ನಾನು ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದ್ರೆ ನಿನ್ನಲ್ಲಿ ನಿನ್ಗೆ ವಿಶ್ವಾಸ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ. ಸರಿ, ಹಳ್ಳಿ ಯಾವಾಗ ಬರ್ತೀಯ? ನೋಡಮ್ಮ, ನೀನ್ ಜಯ ಗಳಿಸಿದ್ರೆ ನನಗೂ ಸಂತೋಷ. ಆದ್ರೆ ಯಾವುದಕ್ಕೂ ನನ್ನ ಹತ್ರ ಮಾತ್ರ ಹಣ ಕೇಳಬಾರದು. ಹಣ ಇದ್ರೆ ಎಲ್ಲ ಕಲಿಯುತ್ತೆ, ಅದು ದೊಡ್ಡದಲ್ಲ. ಹಾಗೆ ಸಾಕಿ ಬೇರೆಯವರಿಗೆ ಮೇಲ್ಕಲ್ಪಿ ಹಾಕ್ಬೇಕು. ಮಲ್ಲಿ ಅತ್ತೆ, ನನಗೆಲ್ಲ ವಿಷಯ ಗೊತ್ತಾಯ್ತು. ರಾಜಾ, ನಾನು ಹಳ್ಳಿಗೆ ಬಂದ್ಬಿಟ್ಟೆ. ಯಾಕೆ ಬರಬಾರ್ದಾಗಿತ್ತೇನು? ಹಂಗಲ್ಲ ಮಲ್ಲಿ, ನೀನ್ ಓದ್ದವಳು. ಓದನ್ನ ಸಾರ್ಥಕ ಪಡಿಸ್ಕೋಬೇಕಂತ ಬಂದಿದ್ದೀನಿ ರಾಜಾ. ನಿನ್ನ ಕೆಲಸದಲ್ಲಿ ನಾನು ಸಹಾಯ ಮಾಡ್ಲಾ? ಬೇಡ ಮಲ್ಲಿ, ನಾನೊಬ್ಬನೇ ಈ ಬಾವಿನ ತೋರಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದೀನಿ. ಓ ಹಾಗೇನು? ಸರಿ ರಾಜ, ಈ ಬಾವಿ ತೋಡಿದ ಮೇಲಾದ್ರೂ? ಅಯ್ಯೋ, ಆಮೇಲೆ ನೀ ಹೇಳ್ದಂಗೆ ಕೇಳ್ತೀನಿ. ಹಂಗಂದ್ರೇನ? ಸರಿ, ಒಳ್ಳೇದು ಅಂತ. ಸರಿ ಮಲ್ಲಿ. ಉಪ್ಪನ ಕೆಟ್ಟನೆ ಏಟು ಒಂದು ನಾಚ್ಕಿನವಾ? ಅಯ್ಯೇ ಅಮ್ಮಿ,
ನಮ್ಮ ಅಲ್ಲಿ ಬಾಕಿನು ನಿಂಗೆ ಓ ಓ ಸಂದೇಕ ಬರ್ತೈತೆ ಅದಿರ್ಲಿ ಸುಬ್ಬವಾ ನಿನ್ ಗಂಡನ ಹೆಸರು ಹೇಳುವ ಆಹಾ ಸೋಗ್ಲ ಸುಬ್ಬಿ ಒಳಗೇನೆ ಹೇಳಕ್ಕೆ ಆಸೆ ನೇಕ್ ಸೋಗ್ ಮಾಡ್ತಾವಳೆ ಆಹಾ ಸಿಂಗಾರ ಸಿಂಗಿ ನೀ ಹೇಳೆ ನೋಡವ ನಿಂಗೂ ಹ್ಞೂ ಗೌರಮ್ಮನ ಗಂಡಾಡಾರೆ ಬರೋ ವರ್ಷ ಮಾಡ್ಬಿಡ್ತಾರೆ ಅದ ನೀನ್ ಹೇಳಲೇಬೇಕು ನಾ ಹೇಳಲ್ಲ Thank you.
ಮುಖದ ಮೇಲೆ ನೀರಿಳಿಸ್ಬಿಟ್ಟ. ಭಲೇ ರಾಜ ಭಲೇ, ಬಾಯಿ ತೆಗೆದೇ ಬಿಟ್ಟಲ್ಲ, ಎಂತ ನೀರ್ ಬಂದೈತಪ್ಪ. ಎಲ್ಲ ನಿಮ್ ಆಶೀರ್ವಾದ ಗೌಡ್ರೆ. ಏಳ್ ಮಗ ಹೇಳು ಹೇಳು ಹೇಳು. ದೇವ್ರ ನಿಂಗೆ ಇನ್ನ ಒಳ್ಳೇದ್ ಮಾಡ್ತಾನೆ ಮಗ, ಇನ್ನ ಒಳ್ಳೇದ್ ಮಾಡ್ತಾನೆ. ನೀನ್ ನಿಜವಾಗ್ಲೂ ಮಣ್ಣಿನ ಮಗ, ಇನ್ನೀ ಭೂಮಿಲಿ ಒಳ್ಳೆ ಬೆಳೆ ಬೆಳೆದು ನೀನು ಮಾದರಿ ರೈತ ಅಂತ ಅನ್ಸ್ಕೋಬೇಕು. ತುಂಬಾ ಜನದಿದ್ಯಾ ನಮ್ಮಲ್ಲಿ, ನೀವು ಕೂತ್ಕೊಂಡು ಸುಧಾರಿಸ್ಕೊಂಡ ಹೇಳ್ತೀನಿ. ಅಲ್ಲ ಮಲ್ಲಿ, ನನ್ನ ಮಾತು ತಪ್ಪಾಗೋಯ್ತು ಮಲ್ಲಿ. ಏನು ತಿಳ್ಕೋಬೇಡ, ಕೈ ಹಿಡಿದು ಬಿಟ್ಟೆ. ಈ ಭೂಮಿನೆಲ್ಲ ಒಳ್ಳೆ ಹದ ಮಾಡಿ ಒಳ್ಳೆ ಗೊಬ್ಬರ ಹಾಕಿ ಒಳ್ಳೆ ಬೀಜ ತಳಿ ಬಿತ್ತಿದ್ರೆ ನಮ್ಗೆ ಒಳ್ಳೆ ಬೆಳೆ ಬರುತ್ತೆ. ಈ ಹೊಸ ಪದ್ಧತಿ ಬೇಸಾಯನ ನಿನಗೆ ನಾನು ಹೇಳ್ಕೊಡ್ತೀನಿ. ಹಂಗೆ ಮಾಡು ಮಲ್ಲಿ. ಇವತ್ತ ಮಳೆ ಬೆಳೆ ಹೆಂಗಾಗಿತ್ತು ಅಂತ ನಿಂಗೆ ಗೊತ್ತೈತೆ ಬಾಬು. ಹಂಗು ನಿಂಗೆ ಹೆಚ್ಚಾಗಿ ಕೊಟ್ಟಿವಿ. ನಿಂಗ ನ್ಯಾಯ ಮಾಡಿದ್ರೆ ದೇವ್ರ ಸುದ್ದೆ ಬಿಟ್ಬಿಟ್ಟಾರ ಬಾಬ. ಬರೋ ವರ್ಷ ದೇವ್ರ ಕಂಡ್ಬಿಟ್ಟು ನೋಡ್ಲಿ, ನಿಂಗೆ ಎರಡು ರೋಸ್ ಕೊಟ್ಟೆನು. ಯೋಚನೆ ಮಾಡ್ಬೇಡ ಬಾಬ, ನಮ್ಮ ಪತ್ತಿನ ಕುಂತ ಮಾತಾಡವ. ಏನ ಯೋಚನೆ? ರಾಜ ಇರುವ ಏಟೊಂದು ಬೆಳೆ ತೆಗಿತಾ ಇದ್ದ. ಅವನು ಹೋದ್ನಕ್ ಮನೆ ಕಳನೇ ಬದಲಾಗೋಗೈತೆ. ಸಾಲ ಜಾಸ್ತಿ ಆಗ್ಬಿಟ್ಟೈತೆ, ಹೊಟ್ಟೆಗೂ ಕಷ್ಟ. ಅವನಿಗೆ ಕೆಲಸ ಮಾಡಕ್ ಹೋಗಿ ನಾಳೆ ಕೆಟ್ವಿ. ಅವನ್ ಸಂದಾಗಿ ಹೋಗಿ ನೋಡ್ಕೊಂಡ್ ಬಂದ್ಬಿಟ್ರಿ. ಏನಿ ನಾವು ಅವನಿಗೆ ಮಾಡಿರೋದಕ್ಕೆ ಅವನಿಗೆ ಮುಖ ತೋರ್ಸನ್ ಜೀವನ. ರತ್ನ ಗೋಪಿ ನೋಡಪ್ಪ, ಸುಮ್ಕಿರಿ, ಹೊಲಿಸ್ಕೊಡ್ತೀನಿ. ಕತ್ಲಾಗ್ಲಿ, ನೀವ್ ನೋಡ್ತಾ ಇದ್ಯಾ ಮೂಲ ಲೋಹಿನಿಯಿಂದ ನಾಚೆ ಹಾಕಿರೋ ನಿಮಗೆ. ಕೇಳ್ತಕ್ಕೋ
ಯಾತ್ರ ಅಂದ ಇವನು ನನಗೋಸಿ ಬುದ್ಧಿ ಕೊಟ್ಟವನೇ ದ್ಯಾವರು ಅದ್ ಸರಿ ಕಂಡ್ಲಾ ಎತ್ಕೊಂಡು ಹೋಗಲೆ ಕೋಪದಾಗ ಏನೋ ಒಂದ್ ಮಾತಂದ್ಬಿಟ್ಟೆ ಓಹೋಹೋಹೋ ನಾನು ಕೋಪದಾಗ ಏನೋ ಮಾಡ್ಬಿಟ್ಟೆ ಅಲ್ ಕಂಡ್ಲಾ ನಿನಗ್ ಶಾಂತಿ ಬೇಕಾದ್ಮೇಗ ನನಗ್ ಬೇಡವ ಲೇ ಲೇ ನೀ ಈಟ್ ಅಂತ ಕತ್ಕೊಂಡು ಹೋಗ್ಲಿಲ್ಲ ಕಂಡ್ಲಾ ಏಟ ನಾನು ಕತ್ಕೊಂಡು ಹೋಗ್ದೋ ಇಲ್ವೋ ಒಳ್ಳೆಯವನು ಸಿಕ್ಕಿದೆ ರಾಗಿ ಕತ್ಕೊಂಡು ಹೋಗಿದ್ದಕ್ಕೆ ಜೋಳ ಬೆಳೆದಿದ್ದೆ ತಕ್ಕೋ ನೋಡು ನೋಡು ನಂಗೆ ಎದ್ವಾ ತತ್ವಾ ಕೋಪ ಬತ್ತೈತೆ ಹೊಡಿತೀಯಾ ಹೊಡಿ ಯಾತ್ರ ಅಂದ್ಲ ನೀನ ಹೋಗ್ಲ ಹೋಯ್ತೀನಿ ಹೋಗಕ್ ಮುಂಚೆ ಏನ ನೋಡ್ದ ಆ ಗುಳ್ಳೆನರಿ ಇಡ್ದು ನಾವು ಹೇಳ ಮೊದಲು ನೀವು ಮಾಡ್ತು ಕಣ್ಣು ತೆರೆಯುತ್ತೆ ಮಲವ ಇನ್ಮ್ಯಾಗೆ ನಾವು ಜಗಳನ್ನು ಕಾಯಕ್ಕೆಲ್ಲ ಹೊಡೆದಾಡಕ್ಕೂ ಇಲ್ಲ ತಪ್ಪು ಹೊಡೆದಾಡ್ಬೇಕು ಏನದವ್ವ ಇನ್ನು ಹೊಡೆದಾಡ್ಬೇಕಾ ಏನ್ ಹೇಳ್ತಿದ್ಯವ್ವ ನಿಮ್ ನಿಮ್ಮಲ್ಲೇ ಅಲ್ಲ ಬಡತನ ಜೊತೆಲಿ ಹಸುವಿನ ಜೊತೆಲಿ ದೇಶದ ಶತ್ರುಗಳ ಜೊತೆಲಿ ನಿಮ್ ಶಕ್ತಿ ನೀವು ನಂಬಿಕೆ ಇಟ್ಕೊಂಡು ದುಡಿದ್ರಿ ನಿಮ್ ರಾಜನೇ ತಗೊಳ್ಳಿ ಹಣೆ ಬರಹ ಅಂತ ಕೂತಿದ್ರೆ ಬಂಜರು ಭೂಮಿಲಿ ಹೊಂದ್ ಬೆಳೀತಾ ಇದ್ನೆ ಇನ್ನೊಬ್ಬನ ನೋಡಿ ಅಸೂಯೆ ಪಡ್ಬಾರ್ದಪ್ಪ ನಾವು ಅವ್ರ ಹಾಗಾಗೋಕೆ ಪ್ರಯತ್ನ ಪಡಬೇಕು ಈಗ ರಾಜನ್ನ ನಮ್ ಜೊತೆ ಸೇರಿಸ್ಕೊಳ್ಳವಾಗಿಲ್ಲ ಅದ್ಯಾಕಾಗಕ್ಕಿಲ್ಲ ಬಹಿಷ್ಕಾರ ಚಿರಾಗಂಟ ನಾವು ಸೇರ್ಕೊಲ್ಲ ಅದೆಂಗ್ ಸೇರ್ಸಕ್ಕಿಲ್ಲ ನಾನು ಹೋಗ್ತೀನಿ ಅವ್ನ ಜೊತೆ ಮುಂದೆ ಹಾಕ್ಬಿಡ್ತೀನಿ ಶಾಂತಿ ಶಾಂತಿ ಹೊಸಿ ನಿಧಾನ ಸರ ಬೈರ ಹೊಸಿ ಸುಮ್ಕಿರಕ್ಕಾಗ್ದನ ಇವ್ರೇ ಸರಿ ನಾ ಮತ್ತೆ ಸಿಕ್ಕಲ್ಲವ ಇದು ಯಾವ್ದಕ್ಕ ಔಷಧ ಪಡಬಾರ್ದು ಬೈರ ನಿಧಾನಿಸ್ಬೇಕು ಕಣ ಹಠ ಮಾಡಿದ್ರೆ ಯಾವ ಕೆಲ್ಸನೂ ನಡೆಯಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು ಹಂಗಲ್ಲ ಕಣವ ನಾ ಹೇಳ್ದ ಕೇಳ್ತೀಲ್ವೋ ಬೈರಣ್ಣ ಸರಿ ಕಣವ ಈಗ ನಮ್ಮ ಅದೃಷ್ಟನ ನಾವೇ ಸೃಷ್ಟಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ ಅದೇನ್ ಹೇಳವ ಮಾಡ್ಬಿಡ್ತೀವಿ ಅದಕ್ಕೆ ನಾವು ಅನುಸರಿಸ್ಬೇಕಾಗಿರೋದು ಹೊಸ ಪದ್ಧತಿ ಬೇಸಾಯ ಹಳೆ ನೇಗಿಲ್ಗೆ ಬದಲಾಗಿ ಹೊಸ ನೇಗಿಲು ಒಳ್ಳೆ ಗೊಬ್ಬರ ಒಳ್ಳೆ ಬೀಜ ತಳಿ ಅದಕ್ಕೆಲ್ಲ ಬಂಡವಾಳ ದುಡ್ಡಿಗಿಂತ ಮುಖ್ಯವಾದ ಬಂಡವಾಳ ನಿಮ್ ನಿರ್ಧಾರ ನಿಮ್ ಆತ್ಮವಿಶ್ವಾಸ ಮಳೆನೂ ಬರ್ಬೇಕಲ್ಲ ಒಳ್ಳೆ ಪ್ರಶ್ನೆ ಮಳೆ ಬರ್ಲಿಲ್ಲ ಅಂತ ತಿಳ್ಕೊಳ್ಳಿ ಆಗ ಏನ್ ಮಾಡ್ತೀರಾ ಜೋಯಿಸುತ್ತ ಶಾಸ್ತ್ರ ಕೇಳ್ತೀವಿ ಆಗ್ಲೂ ಬರ್ಲಿಲ್ಲ ಸುಮ್ಕಿರ್ತೀವಿ ಅದೇ ತಪ್ಪು ಆಗ್ಲೂ ಸುಮ್ಮನಿರ್ದೆ ದುಡಿಬೇಕು ಅದಂಗೆ ಅಂತ ಗೊತ್ತಿಲ್ವಲ್ಲ ತಿನ್ನಕ್ ಗೊತ್ತಾಯ್ತದ ಕೇಳ್ರ ಸುಮ್ಕೆ ಅದ್ ಹೇಗಂದ್ರೆ ಕಾಲುವೆ ತೆಗೆಯೋದು ಬಾವಿ ತೋಡೋದು ಅದಿರ್ಲಿ ನೀವ್ ಬೆಳೆದಿದ್ದ ಏನ್ ಮಾಡ್ತೀರಾ ಕುಯ್ಲಕ್ ಮುಂಚೆನೆ ಸಾವುಕಾರರಿಗೆ ಮಾರ್ಬಿಡ್ತೀವಿ ಅವ್ರು ನಿಮ್ಮಿಂದ ಆದಷ್ಟು ಕಡಿಮೆ ಬೆಲೆಗೆ ಅದನ್ನ ತಗೊಂಡು ಕಣಜದಲ್ಲಿ ತುಂಬಿಟ್ಟು ದೇಶದಲ್ಲಿ ಅನ್ನದ ಅಭಾವ ಉಂಟು ಮಾಡಿ ಎಲ್ರು ತಳಮಡಿಸೋ ಹಾಗೆ ಮಾಡಿ ಆಮೇಲೆ ಒಂದಕ್ಕೆ ನಾಲ್ಕರಷ್ಟು ಬೆಲೆಗೆ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಮಾರ್ತಾರೆ ನೀವು ನಿಮ್ ರಕ್ತಾನೆ ಬೆವರು ಮಾಡಿ ಬೆಳೆ ಬೆಳಿತೀರಿ ಅವರು ನಿಮಗೂ ಅನ್ಯಾಯ ಮಾಡಿ ಕೊಂಡ್ಕೊಳ್ಳೋರಿಗೂ ಅನ್ಯಾಯ ಮಾಡ್ತಾರೆ ಅದರಲ್ಲಿ ಕಲ್ಲು ಮಣ್ಣು ಬೆಳೆಸಿ ಈಗ ನಮ್ಮ ಸರ್ಕಾರ ವ್ಯವಸಾಯದ ಅಭಿವೃದ್ಧಿಗಾಗಿ ಸಾಲ ಕೊಟ್ಟು ಸಹಾಯ ಮಾಡ್ತಾರೆ ಈ ಹಣದಿಂದ ನಾವು ಹೊಸ ರೀತಿಯ ಉಪಕರಣಗಳನ್ನ ಕೊಂಡ್ಕೊಂಡು ಹೊಸ ರೀತಿ ಬೇಸಾಯ ಮಾಡಿ ಹೆಚ್ಚು ಬೆಳೆ ಬೆಳೆದು ಅದನ್ನ ನಾವೇ ಮಾರಿ ಜಾಸ್ತಿ ಲಾಭ ಗಳಿಸಬಹುದು ಆಗ ನಮಗೂ ಅನ್ಯಾಯವಾಗಲ್ಲ ದೇಶನೂ ಸುಭಿಕ್ಷವಾಗಿರುತ್ತೆ ಹೌದು ಕಣವ ಬೇಸ ಹೇಳದೆ ಮಲ್ಲವ ಎಲ್ರೂ ಒಬ್ಬನಿಗಾಗಿ ಒಬ್ಬ ಎಲ್ರಿಗಾಗಿ ಅಂತ ಒಗ್ಗಟ್ಟಾಗಿ ದಡಿಯೋಣ ವಾರದಲ್ಲಿ ಒಂದಿನ ನಾವೆಲ್ಲರೂ ಸೇರಿ ಹಳ್ಳಿನ ಚಕ್ರ ಮಾಡೋಣ ಹಾಗೆ ವಾರದಲ್ಲಿ ಇನ್ನೊಂದಿನ ಯಾರಾದ್ರೂ ತೀರಾ ಬಡವೊಂದು ಕೈಲಾಗದೊಂದು ಹೊಲದಲ್ಲಿ ನಾವೆಲ್ಲ ದುಡಿದು ಸಹಾಯ ಮಾಡೋಣ ಯಾಕ್ರ ಒಪ್ಪಿಗೆನಾ ಹೇಳ್ರಪ್ಪ ಎಲ್ಲರೂ ಹೇಳ್ರಿ ನಾನು ನಿಮ್ ಜೊತೆಲೇ ದುಡಿತೀನಿ ಮೊದಲು ದುಡಿಮೆಯಲ್ಲಿ ನಿಮ್ಮ ಭಕ್ತಿ ಆ ಭಕ್ತಿಯೇ ದೇಶದ ಶಕ್ತಿ ಅದು ಇರೋದು ನಿಮ್ ಕೈಗಳಲ್ಲಿ ಬರಹ ಬಾರದ ಬರೆಯದ ಕೈಗಳು ದೇಶದ ಭಾಗ್ಯವನ್ನೇ ಬರೆಯಬಲ್ಲವು ಬರೆಯದ ಕೈಗಳು ಬರೆಯುತ್ತಿರಿ Thank you.
ಇದುವರೆಗೆ ಮಲ್ಲಿಕಾನ ಇಂತವರ ಮಗಳು ಅಂತಿದ್ರು ಇನ್ಮೇ ನನ್ನನ್ನ ಇಂತವರ ತಂದೆ ಅಂತಾರೆ ಹೌದಾ ಅಲ್ವಾ ಹೌದು ಸರ್ ಸೀತೆಯ ಮಲ್ಲಿಕಾ ನಿಮ್ಮ ಕೈ ಹಿಡಿಯಲು ನಿಮ್ಮ ಒಪ್ಪಿಗೆಗಾಗಿ ಕಾಯುತ್ತಿದ್ದೇನೆ ನೀವು ಒಪ್ಪಿಕೊಳ್ಳದಿದ್ದರೆ ನನಗೆ ಜೀವನವೇ ಬೇಡವೆನಿಸು ಇನ್ನು ಹೆಚ್ಚಿಗೆ ಬರೆಯಲಾರೆ ಇತಿ ನಿಮ್ಮ ಪ್ರೇಮಾಕಾಂಕ್ಷಿ ಸುರೇಂದ್ರ हेलो मिस्टर सुरेंद्र हेलो मल्लिकादु ओदी प्रेम पत्र कागदवल हृदय अंत बरदे अल्वे ನೀವು ನನಗಾಗಿ ಕಾಯಬೇಡಿ ಸಂಸಾರವು ಸುಖಮಯವಾಗಿರಬೇಕಾದರೆ ಇಬ್ಬರ ಮನೋಭಾವನೆಗಳು ಒಂದಾಗಿರಬೇಕು ನೀವು ತಿಳಿಸಿಕೊಂಡಿರುವ ಪ್ರೇಮ ನಿಜವಾದ ಪ್ರೇಮವಲ್ಲ ಅದು ಕೇವಲ ಮನಸ್ಸಿನ ಉನ್ಮಾದತೆ ಹೃದಯವನ್ನು ವಿಶಾಲಗೊಳಿಸಿ ಎಲ್ಲರನ್ನು ದೇಶವನ್ನು ಮಾನವತೆಯನ್ನು ಪ್ರೀತಿಸಿ ಅದೇ ನಿಜವಾದ ಪ್ರೇಮ ಈಗ ನಮ್ಮ ದೇಶಕ್ಕೆ ಬೇಕಾಗಿರುವವರು ನೀವು ತಿಳಿದಿರುವಂತಹ ಪ್ರೇಮ ವೀರರಲ್ಲ ದೇಶಕ್ಕಾಗಿ ದುಡಿಯುವ ತ್ಯಾಗ ವೀರರು ಈಗ ನಮ್ಮ ದೇಶಕ್ಕೆ ಮುಖ್ಯವಾಗಿ ಬೇಕಾಗಿರೋರು ಇಬ್ಬರು ಒಬ್ಬ ರೈತ ಇನ್ನೊಬ್ಬ ಯೋಧ ಮಲ್ಲಿಕಾ ಹಳ್ಳಿ ಸುಖವಾಗಿ ತ್ಯಾಗಜೀವಿ ನಾನು ಅವಳನ್ನು ಪ್ರೇಮಿ ಅವಳು ನನ್ನ ಮೇಲೆ ಕತ್ತೊಗೆದ ಬೆಳಕನ್ನು ಚೆಲ್ಲಿ ಆ ಬೆಳಕಿನಲ್ಲೇ ಮುಂದಕ್ಕೆ ಎಲ್ಲಿಗೆ ಕತ್ತೊಗೆದ ನಮ್ಮಲ್ಲಿ ದೇವತೆ ಅಂತವ್ರೆ ನೀನು ನಮ್ ಜೊತೆಯಾಗಿ ಇದ್ದಿದ್ರೆ ಹೆಂಗೋ ಬಿಡು ನಮ್ಮಳ್ಳಿಗೆ ಒಳ್ಳೇದಾದ್ರೆ ನಂಗೆ ಅಷ್ಟೇ ಸಾಕು ನಂಗೆ ಅದೇ ಸಂತೋಷ ನೋ ಒಂದು ಮಾತು ಏನ ನಿಂಗು ಮಲ್ಲಿಗೂ ಜೊತೆ ಏನ್ ತಮಾಷೆ ಮಾಡಿ ಏನು ಆಕಾಶ ಎಲ್ಲಿಯ ಭೂಮಿ ಎಲ್ಲಿಯ ಎಲ್ಲಿಗೆ ಎಲ್ಲಿಗೆ ಸಂಬಂಧನ ನಾನು ಅಂದ್ರೆ ಏನ वापस उंटदाद राजंगे मुख तोर्स योग्य नानू नोडक बरण अंद्रे नान हल्ली वळक होगंगिल्ल नम्मव्वन हेळि ನಿನ್ನ ಕೈಯಾಗಿ ಒಸಿ ದುಡ್ಡು ಇಸ್ ಕೊಡ್ತೀನಿ ನೀನು ಅವನು ಕೊಟ್ಟು ಬಿಡುವಂತೆ ಬಾ राजा इन नाटन प्रीति मे नानी लोचती समाधान शांति आम मन सकता इन वोड़े ऊरी आचे पर्वा नानेवन
ಎಂತ ದ್ರೋಹಿ ಎಂತ ಚಂಡಾಲ ಎಂತ ಪಾಪ ಎನ್ನುವುದು ಊರಿಗೆಲ್ಲ ಗೊತ್ತಾಗು. ಸುಮ್ಸುಮ್ಗೆ ಬಿರಿತಿ ತೋರಿಸಿ ರಾಜನ ಹತ್ರ ತೊಡಸ್ಕೊಂಡೆ, ಅವನ್ ಅನ್ಯಾಯ ಮಾಡಿ ಮೋಸ ಮಾಡಿ ಗೌಡ್ರು ತಲೆ ಹೊಡೆದು ರಾಜನ್ನ. ಸುದ್ದಿ ನನಗೂನು ಊರ್ನ ಹೋದನು ಎದ್ರಬೇಡವ, ನನ್ ಬಾವನ್ ಸಿಗಾಕ್ತೀನ ಎದ್ರಬೇಡ ಬಾವ, ಅದಾರ್ಗು ಹೇಳಕ್ಕಿಲ್ಲ ನಾನೇ ಹೇಳ್ತೀನಿ. ಆಮ್ಯಾಕೆ ಧರ್ಮರಾಯನ ಹೆಸರು ಅಧರ್ಮರಾಯ, ಈ ದಿನ ಹುಲಿ ಅರ್ಜುನ್ ಕರ್ಮ ಒದ್ಕೊಂಡಿತ್ತು ಅಂತ ಗೊತ್ತಾಗ್ಬಿಟ್ರೆ ಏನ್ ಮಾಡ್ತಾರೆ ಗೊತ್ತಾ, ಚಿಚ್ಚಾಕ್. ಅಷ್ಟೇ ಅಲ್ಲ, ನಿನ್ ಮಕ್ಕಳು ಬೀದಿಲಿ ಹೋಯ್ತಾ ಇದೆ ಚೀತ ಉಗಿತ, ನೀನೇನಾದ್ರು ನಿನ್ ತಮ್ಮನಿಗೆ ಉಪಕಾರ ಮಾಡೋಣ ಅಂತ ಹೇಳ್ಬಿಟ್ಟೆ ಅಂತ ಇಟ್ಕೋ, ಏನಾಗ್ತದೆ ಗೊತ್ತಾ, ನಿನ್ ತಮ್ಮ ಮೊದಲು ಬಂದು ನನ್ ಬುಲ್ಡೆ ಚಾಕ್ಬಿಟ್ಟನೆ, ನಾನೇನೋ ನನ್ ಗಟ ಒಗೆದು ಬಿಡ್ತೀನಿ ಅಂತ ಇಟ್ಕೋ, ಅವಾಗ ಅವನ್ನ ಜೈಲ್ ತಗೊಂಡಕ್ ಸಾಯ ತನಕ ಹಾಕ್ತಾನೆ, ಅನ್ನಲ್ಲಿ ವಿಲಿ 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 ಒದ್ದಾಡ್ತಿರ್ತಾನೆ. ಇದ್ರಿಂದ ನೀನ್ ಅವನ್ ಒಳ್ಳೇದ್ ಮಾಡ್ದಂಗ ಆಯ್ತದ ಪ್ರಭಾವ, ಯೋಚನೆ ಮಾಡು, ನಿಧಾನದ ಯೋಚನೆ ಮಾಡು, ನಾ ಬರ್ತೀನಿ. ನಾನ್ ಮಾಡಿ ಪಾಪ ಹೋಗಿ ನಲ್ಲೇ ಸುತ್ತ ರಾಜ ಮಲ್ಲವ, ನಾಳೆ ಹಬ್ಬಕ್ಕೆ ರಾಜನೂ ಸೇರ್ಸ್ಕೊಂಡ್ಬಿಡುವ ಅಂತ ನಿನ್ ಮಾತ್ ನಂಗೆ ತೀರ್ಮಾನ ಮಾಡ್ಬಿಟ್ಟು ತುಂಬಾ ಸಂತೋಷ. ಹಂಗ್ ಮಾಡ್ರಪ್ಪ, ಆಮ್ಯಾಕೆ ಬಾಯ್ ಬುಟ್ಟ ನೋಡು, ನಂಗೇನಪ್ಪ ಸುಮ್ಕಿರ್ತೀನಿ, ಅಯ್ಯೋ ದೇವಸ್ತಿಂದ್ರೆ ಆ ಕೆಂಪನ ಬಹಿಷ್ಕಾರ ಹಾಕಿದ್ದು, ಅಯ್ಯೋ ಅಪ್ಪ ಅಂದ, ಆಮೇಲೆ ಒಲಿ ಕರ್ಕೊಂಡು ಆಮೇಲೆ ಎರಡು ದಿವಸ ಮಳೆ ಬಂತ. ಇದೆಲ್ಲ ನಿಮ್ ಮೂಢ ನಂಬಿಕೆನಪ್ಪ. ಹಂಗಲ್ಲವ, ಹಂಗ್ ಮಾಡಿದ್ರೆ ದೇವ್ರಿಗೆ ಕೋಪ ಬಂದ್ಬಿಡ್ತದೆ, ಒಬ್ರಿಗೆ ದಯ ತೋರಿಸಿದ್ರೆ ದೇವ್ರಿಗೆ ಕೋಪ ಬರುತ್ತೆ. ನಿಮಗ್ ಗೊತ್ತಿಲ್ಲವ, ಕೂಮರ ಮುಗ್ಬಿಡ್ತಾಳೆ ಬರಕಿಲ್ಲವಾ, ಕಸಾಲೆ ಹಚ್ಬಿಡುತ್ತೆ, ಈ ದಿಸಿದಾಗ ಮತ್ತೆ ತಿಳಿಸ್ಬಿಡವ. ಹಂಗೆಲ್ಲ ಆಡ್ಬೇಡ್ರು, ನೀವು ಊರಿಗೆ ಹಿರಿಯೋರು, ಹಿಂಗಂದ್ರೆ ಹೆಂಗೆ, ಇದೊಬ್ಬರ ಪ್ರಶ್ನೆ ಅಲ್ಲವ ಊರಿನ ಪ್ರಶ್ನೆ. ರಾಜನ ಬಂದ್ರೆ ನಾವೇ ತರಿಬೇಕಾಗುತ್ತೆ. ಹೆಂಗ್ ತರಿತೀರಿ, ನಾನು ನೋಡ್ತೇನೆ. ಬೈರಣ್ಣ ನೀ ಸುಮ್ಕಿರವ, ಏನ್ ಮಾಡ್ತಿ, ಏನ್ ಮಾಡ್ತೀನ ಬೈರಣ್ಣ, ಸುಮ್ಕೆ ಬೈರ, ಏನ ನಿನ್ ಕಾಸ್ತಾನ ಬೈರಣ್ಣ, ಎಂತ ಚರ್ಜನ, ನಿಮ್ ಮಗ ನೋಡ್ಕೊಂಡು ಸುಮ್ಕೆ ಬಿಟ್ಬಿಟ್ಟಿವಿನಿ, ನೋಡ್ತೀವಿನಿ ರಾಜನ ಹೆಂಗ್ ಸೇರ್ಸಾಕಿ ಹಬ್ಬಕ್ಕೆ ಅಂತ. ಬೈರ ಬೈರ ಬೈರ, ಅಯ್ಯೋ ಗಾಚಾರದವ್ರು ಗಾಚಾರದವ್ರು, ಹೆಂಗ್ ಇವ್ರನ್ನೆಲ್ಲ ದಾರಿಗೆ ತರೋದು ನನಗೊಂದೂ ತಿಳಿತಾ ಇಲ್ಲ ಕಣವ. ಮೊದಲಿನಿಂದ ಮೂಢನಂಬಿಕೆನೆ ಬೆಳೆದಿರೋ ಜನ, ಅವ್ರನ್ನ ನಿಧಾನವಾಗಿ ದಾರಿಗೆ ತರಬೇಕು, ಅಲ್ಲಿವರೆಗೂ ನಮ್ಗೂ ಸ್ವಲ್ಪ ಸಹನೆ ಇರುತ್ತೆ. ಅದು ಚಿಕ್ಕಲ್ಲಿ ನಿನ್ ತಂಗಿ ತುಂಬಾ ಕಾಲ ಬಿದ್ದಾಳಂತೆ. ಹೆಂಗದೇ ನನ್ನ ಫಲಾನು, ರಾಜ ಮಗ ವರ್ಷ ವರ್ಷ ಮೊದಲು ತೇರು ಕೈಯತ್ತಿದ್ದ ನಾನು, ಈ ವರ್ಷ ಹೋಗಿ ಎಲ್ಲ ಸರಿ ಹೋಗುತ್ತೆ, ಈಗ ಮಾತ್ರ ಅಲ್ಲಿ ಹೋಗಿಲ್ಲ. ಯಾರೇ ಕೈ ಎತ್ತಿದ್ರು ನಾನ್ ಮಾತ್ರ ಕೈ ಎತ್ತಕ್ಕಿಲ್ಲ, ಒಂದೇ ಒಂದ್ಸಲ ನನ್ನ ಕೈಯಿಂದ ಆ ತೇರ್ನ ಮುಟ್ಟು ಬಂದ್ಬಿಡ್ತೀನಿ ಕಣಪ್ಪ. Thank you.
ಕೊಡು ಕೊಡು ರಾಜಾ ರಾಜಾ ಯಾರು ಇದನ್ನು ಮಾಡಿದವನು ಯಾರು ರಾಜಾ ಈ ವಿಷಯ ನನಗೂ ಗೊತ್ತಿರಲಿಲ್ಲ ಬಾ ತೆರಿ ಕೈ ಹಚ್ಚು ಬಾ ವೇಣುಗೋಪಾಲ ಸ್ವಾಮಿಗೆ ಮಲ್ಲಿ ಊರ್ ಗಂಟ ನಿಮ್ ಹತ್ರ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಎಲೆಯುಳ ಇದೇನ್ ಇದ್ದಕ್ಕಿದ್ದಂಗೆ ನೀವು ಅಂತ ಕರಿತಾ ಇದೆಯಲ್ಲ ರಾಜಾ? ವಿಷಯ ಏನು ಅಂದ್ರೆ ಯಾವತ್ತು ಇಲ್ದಿರ ಇವತ್ತೇ ನಾಚ್ಕೋತಿದ್ದೀನಿ ನೀನು. ಅಪ್ಪ ನಿಮ್ಮನ್ನ ಅಳಿಯ ಮಾಡ್ಕೋಬೇಕು ಅಂತ ಇದ್ದಾರೆ. ತಮಾಷೆ ಮಾಡ್ತಿದ್ದೀಯ? ನೀವು ಪಟ್ಟಣಕ್ಕೆ ಬಂದ್ಬಿಡಿ. ಪಟ್ಟಣಕ್ಕ ಮಲ್ಲಿ ಮಣ್ಣಾಗಿ ಹುಟ್ಟದೆ, ಮಣ್ಣಾಗಿ ಬೆಳೆದೆ, ಮಣ್ಣಾಗಿ ಬೆವ್ ಸುರಿಸ್ತೆ, ಕೊನೆ ತನಕ ಮಣ್ಣಿನ ಮಗನಾಗೆ ಬಾಳಬೇಕು ಅಂತ ಆಸೆ. ಮಲ್ಲಿ ನಾನು ಅಳ್ಳಿ ಮುಖ, ನೀನು ಓದ್ದವಳು, ನನಗೂ ನಿನಗೂ ಜೊತೆ ಯಾರು ನಾನು ಓದ್ದವನು ಮದುವೆ ಮಾಡ್ಕೊ, ಚೆಂದಾಗಿರು, ನನಗದೇ ಸಂತೋಷ. ರಾಜ ನಿಮ್ಮಂತ ದುಡಿಯೋರೇ ನಮ್ಮ ದೇಶದ ಶಕ್ತಿ, ನೀವು ಕರ್ಮವೀರರು, ನಿಮ್ ಕೈ ಹಿಡಿಯೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಇದಕ್ಕೆ ನಾ ಏನ್ ಹೇಳಲಿ? ಒಪ್ಪಿಗೆ ಕೊಡಿ ಸಾಕು. ನಾ ಪಟ್ಟಣಕ್ಕೆ ಬರೋಕ್ಕಿಲ್ಲ, ನೀ ಇಲ್ಲೇ ಇರೋಂಗಿದ್ರೆ. ಇಲ್ಲಿರೋಕ್ ನನಗೆ ಇಷ್ಟವಿಲ್ಲ. ನಾ ಬಲವಂತ ಮಾಡಕ್ಕಿಲ್ಲ. ಇದೇ ನಿಮ್ ಕೊನೆ ಮಾತೇನು? ಸರಿ. ಪರೀಕ್ಷೆ ಮಾಡಬೇಕು ಅಂತ ಸುಮ್ಮನೆ ಹಾಗಂದೆ. ನಾನು ಇಲ್ಲೇ ಇರ್ತೀನಿ ರಾಜಾ, ನಿಮ್ ಜೊತೆಯಲ್ಲಿ. ಒಪ್ಪಿಗೆ ತಾನೇ?